भारतः खण्डे शकाब्दे मेरोः दक्षिणे पार्श्वे अस्मिन् वर्तमाने व्यावहारिके आदिवराहक्षेत्रे वेङ्कटाचले अस्य देवदेवस्य भगवतो नारायणस्य श्रियःपतेः पुरुषोत्तमस्य श्रीभूमि नीडासमेतस्य श्रीश्रीनिवासस्वामिनः कल्याणोत्सवं కర్మాంగం మమ గృహస్థులు వారి యొక్క గోత్రాలను మనసులో స్మరించుకోండి. వారి పేర్లు, కుటుంబ సభ్యుల పేర్లు, అందరి పేర్లు మనసులో స్మరించుకుంటూ వారి యొక్క కోరికలని, విన్నపాలని, ప్రార్థనని స్వామివారికి విన్నవించుకోవాల్సింది. సహ కుటుంబానాం, సహ పరివారాణం, సహ బాంధవానాం క్షేమస్థైర్య ధైర్య వీర్య విజయ అభయ ఆయుః ఆరోగ్య ఐశ్వర్యాణం అభివృద్ధ్యర్థం ఉత్తరోత్తర కైంకర్య అభివృద్ధ్యర్థం రాజద్వారే రాజముఖే సర్వకార్యాణం అభివృద్ధ్యర్థం శ్రీ శ్రీనివాసస్వామి కరుణ కటాక్ష వీక్షణ పరిపూర్ణ సిద్ధ్యర్థం లోకక్షేమార్థం కళ్యాణోత్సవం ఆచార్యముఖేన అహం కారయిష్యే సర్వం శ్రీనివాసార్పణమస్తు. హరే శ్రీనివాస సప్తగిరివాస శ్రీవేంకటేశ గోవింద గోవింద. అఖిలాండ కోటి బ్రహ్మాండ నాయక దేవదేవోత్తమ దేవతా సార్వభౌమన దివ్యవాగిరతకంతః కళ్యాణ మహోత్సవ కార్యక్రమ అత్యంత వైభవదింద ప్రారంభగొండిదే. ఇంతహ కార్యక్రమదలి ನಾವೆಲ್ಲರೂ ಕೂಡ ಭಾಗಿಗಳಾಗ್ತಾ ಇದ್ದೇವೆ. ಜಗದೊಡೆಯನ ಕೃಪೆಗೆ ಪಾತ್ರರಾಗಲಿಕ್ಕೆ ಎಲ್ಲರೂ ಕೂಡ ಸಂಸಿದ್ಧರಾಗಿರುವಂತಹದ್ದು. ಸ್ವಾಮಿಯ ದಿವ್ಯವಾದಂತಹ ಸನ್ನಿಧಾನವನ್ನು ಸೇರಿ ಆ ಸ್ವಾಮಿಯ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ನಡೆಯುವಂತಹ ಆ ಮಂಟಪದ ಮುಂಭಾಗದಲ್ಲಿ ಕುಳಿತು ಬಹಳ ಭಕ್ತಿಯಿಂದ ಸ್ವಾಮಿಯ ಪಾದ ಕಮಲಗಳನ್ನು, ಮುಖಕಮಲವನ್ನು ನೋಡುತ್ತಾ ಸ್ವಾಮಿಯ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮವನ್ನು ವೀಕ್ಷಿಸುವ ಭಾಗ್ಯ ಕೆಲವರು ಭಕ್ತರು ಪಡೆದುಕೊಂಡರೆ, ಮತ್ತೆ ಕೆಲವರು ಭಕ್ತರು ತಮ್ಮ ತಮ್ಮ ಮನೆಯಲ್ಲಿಯೇ ಕುಳಿತು ಸ್ವಾಮಿಯ ದಿವ್ಯವಾದಂತಹ ಕಲ್ಯಾಣೋತ್ಸವವನ್ನು ನೋಡುವ ಭಾಗ್ಯವನ್ನು ಪಡೆದುಕೊಂಡಿರುವಂತಹದ್ದು. ಸ್ವಾಮಿಯ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ವೈಖಾನಸ ಆಗಮೋಕ್ತ ಪ್ರಕಾರವಾಗಿ ಆಚರಿಸಲ್ಪಡುತ್ತದೆ. ಇಂತಹ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಿಗೆ ಸ್ವಸ್ತಿ ಪುಣ್ಯಾಹ ವಾಚನೆ ಎನ್ನುವಂತಹ ಕಾರ್ಯಕ್ರಮ, ನಿರ್ವಿಘ್ನ ಪರಿಸಮಾಪ್ತಿಗಾಗಿ ವಿನಾಯಕನ ಪೂಜೆಯ ಪರ್ಯಾಯವಾಗಿ ವಿಶ್ವಕ್ಸೇರನ ಆರಾಧನೆಯನ್ನು ಮಾಡತಕ್ಕಂಥದ್ದು. ಇಂತಹ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿ ಕೃತಕೃತ್ಯರಾಗೋಣ, ಜಗದೊಡೆಯನ ಕೃಪೆಗೆ ಪಾತ್ರರಾಗೋಣ. ಅತ್ಯಂತ ಭಕ್ತಿಯಿಂದ ಭಗವಂತನಲ್ಲಿ ನಾವೆಲ್ಲರೂ ಕೂಡ ವಿಶೇಷವಾಗಿರತಕ್ಕಂತಹ ಸಾಧನೆಯನ್ನು ಮಾಡಲಿಕ್ಕಾಗಿ ಜ್ಞಾನ ಭಕ್ತಿ ವೈರಾಗ್ಯವನ್ನು ದಯಪಾಲಿಸು ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಓಂ ಧಾರಾ ಸಪ್ತ ಶುಶ್ರಮಾನ್ ಶೇಷು ಸರಸ್ವರ ಸೂರಿಭೂರ್ದೇಶು ಅಪೋಭಿರಣ್ಣನ್ ಬಲಿವಾದೇಶ್ಯ ಘೃಣಾಮೃತಾಂ ಸರ್ವಂ ಶರ್ಮ ಇದಮಾಪಸ್ವಾ ಶುಧಮಾ ಶಾಂತ ಶಾಂತಮಾ ಶುಭಾ ಶುಧಮಾ ಪೂತಾ ಪೂತಮಾ ಪುಣ್ಯ ಪುಣ್ಯತಮಾ ಮೇಧ್ಯಾ ಮೇಧ್ಯತಮಾ ಅಮೃತಾಂ ದರಸಾ ಪೂತಾ ಬ್ರಹ್ಮ ಪವಿತ್ರೇಣ ಪುತಾ ಸೂರ್ಯ ಸರಸ್ವಹಿ ಆಪೋ ವಾಯುಗಂ ಸರ್ವ ವಿಶ್ವಾ ಭೂತಾನ್ಯಾಪ ಪ್ರಾಣಾವಾಪ ಪಶುವಾ ಭೋ ನಮಾ ಭವಂ ದ್ವಾಪ ಸಮ್ರಾಡಾಪೋ ವಿರಾಡಾಪ ಸ್ವರಾಡಾಪ ಛಂದಾಗುಷಾ ಭೋ ಜ್ಯೋತಿಗುಂಷಾ ಭೋ ಜುಷಾಪ ಸತ್ಯಮಾಪ ಸರ್ವಾ ದೇವತಾಪೋರ್ಭಸ್ವರಾಪೋ ಅಸ್ಮಿನ್ ಕುಂಭೇಂಗಾಸೀತ್ನಾವಾಹಯಾಮಿ ಯದೇಶದಂಬರಣೇ ಸಹಸ್ರಂ ಜ್ಞಾಪಾಚಾವಿದಾಪೃತ್ರ ತೇಭ್ಯಾಂ ದರ್ಶತಾದೃಷ್ಣರುಷ್ಯ ದೇವಾಂಚಿತಮತ ಸಸ್ಯ ಅಸ್ಮಿನ್ ಕುಂಭೇ ವರುಣಮಾವಾಹಯಾಮಿ ಪ್ರೇಯಸಮಾವಾಹಯಾಮಿ ರಕ್ತಾಂಬ್ರಾವಾಹಯಾಮಿ ಯಾದಸ್ತುಜಾವಾಹಯಾಮಿ ವರುಣಾಯನ್ಮಃ ವರುಣಸ್ಸೇದಮಾಸನಂ ವರುಣಾಯನ್ಮಃ ಇದಂ ಪಾದ್ಯಂ ಸಮರ್ಪಯಾಮಿ ಇದಮರ್ಘ್ಯಂ ಸಮರ್ಪಯಾಮಿ ಇದಮಾಚಮನಂ ಸಮರ್ಪಯಾಮಿ ಸರ್ವೋಪಚಾರಾರ್ಥಂ ಅಕ್ಷತಾನ್ ಸಮರ್ಪಯಾಮಿ ಸರ್ವತೀರ್ಥೇಲಂ ಪುಣ್ಯಂ ಪಾವನಂ ಸರ್ವಕಾರಣಂ ವಿಷ್ಣುಪಾದೋದ್ಭವಂ ಶುದ್ಧಂ ಸರ್ವಮಂಗಲದಾಯಿನಂ ಕರಿಷ್ಯಮಾನಸ ಕರ್ಮಣಾ ನಿರ್ವಿಘ್ನೇನ ಸಮಾಪ್ಯರ್ಥಂ
విశ్వక్సేనారాధనం కరిష్యే విశ్వక్సేనం చతుర్బాహం శంఖ చక్ర సమంగతం జ్యాపజం సంకేతం పుష్పర్ధవాహనం పూర్వాషాఢోద్భవం దేవం దక్షిణాకమచ్చేద ఆగ్నేయస్మాద్రామేత్తాశ్చేదాత్తమేదోత్సంభోః వైరాజంతే సుతనిధత్తాం రక్షాం దిశావిధానావనాది యామేస్తాన్ నిందాదోం భూ పద్మాగరుడ విశ్వక్సేన మావాయామి శాంతమావాహయామి హరమావాహయామి అమితమావాహయామి తత్పత్నిశ్వసక్సేనసేదమాసనం విశ్వక్సేనాయన ఇదం పాతిం సాప్యామి ఇదమర్ఘ్యం సాప్యామి ఇదమాచమ్యం సాప్యామి సర్వోపచారార్థం అక్షతాన్ సమర్పయామి విశ్వక్సేన స్మృతరాజ భగవాన్ సర్వకర్మణ తస్మాన్యానుభాసిత కర్మణాన్ విజ్ఞాంతి ఆరంభే కర్మణాన్ పుష్టి విజ్ఞానం పరిసమాప్య కుర్యాత్ పరివార సక్సేన సుభోజనం భగవద్భిరణ్యాద పుణ్యపుణ్యహం వాచయిష్యే ఓం వాచ్యతాం సుపుణ్యాహం కరోమి పురుష్వాసస్త ప్రోక్షితమస్తు ప్రజాపతి ప్రేతాం ప్రేతాం భగవాన్ ప్రజాపతి శామ్యంతు ఘోరాణి శామ్యంతు పాపాన్ శామ్యంతు ఇదేహ శుభాని వర్ధంతాం వర్ధంతాం శుభాని శామ్యంతు ఘోరాణి శామ్యంతు పాపాన్ శామ్యంతు ఇదేహ శుభాని వర్ధంతాం వర్ధంతాం శుభాని శామ్యంతు ఘోరాణి శామ్యంతు పాపాన్ శామ్యంతు ఇదేహ శుభాని వర్ధంతాం వర్ధంతాం శుభాని ఓం మతో దేవ అవంతరత విష్ణు చక్రమే పృథివ్యా సప్తదామి ఇదం విష్ణు చక్రమే త్రయధాన దేవదం సమూఢమస్వాగం శ్రీ త్రీణి పదా విచక్రమే విష్ణు గోపాదాభ్యతో ధర్మాణ ధారయణ్యే విష్ణు కర్మాణ పశుధేతోసి ఇంద్రశ్చా తద్విష్ణో పరమం పదం సదా పశ్యన్ సూర్య దివీవచక్షరాదం తద్వ్యప్రాసన్యవాజార్ధ్రువాగం దశవిందే విష్ణు అర్జత్తరమం పదం ద్రవిణోదా ద్రవిణశస్త్రస్య ద్రవిణోదా శరస్య ప్రగంసదే ద్రవిణోదా వీరవిద్వేషణా ద్రవిణోధారాసదే దీర్ఘమాయు యత్పుణ్యం నక్షత్రం తద్భక్తులు విదభవిషం యథా వై సూర్య వదేతి అత నక్షత్రం నైతి యావత్త సూర్య గచ్చేతి యత్తది ఘన్యం పశ్యేతి తావత్ కృతి యత్కార్యే స్యాత్ పుణ్యాః యవకృతే ఓం భూః అతిపురోక్తం ఉష్టాయామస్యాం శ్రీనివాస స్వామినః వైవాహికోత్సవకర్మాంగం స్థండిల పరివృష్ణాశ్రవత్తంతమిషిద్ధంతం శాంతిపుణ్యావాచరుణి పుణ్యాంబ్రంతో అవృంతు కర్మ పుణ్యాంకర్మణోస్తు కర్మ పుణ్యాంబ్రంతో అవృంతు పుణ్యాంకర్మణోస్తు కర్మ పుణ్యాంబ్రంతో అవృంతు పుణ్యాంకర్మణోస్తు స్వస్తినేంద్రాస్వాసన పూషాశ్వేదాః స్వస్తినస్తాక్షరిష్ణిస్తున్నాతు ఓం భూవతి పురోక్తమిష్టాయామస్యాం శ్రీనివాస స్వామినః వైవాహికోత్సవకర్మాంగం స్థండిల పరివృష్ణాశ్రవత్తంతమిషిద్ధంతం శాంతత్వం పుణ్యావాచరుణి స్వస్తిం భ్రంతో అవృంతు కర్మణే స్వస్తి కర్మణ స్వస్తిం భ్రంతో అవృంతు కర్మణే స్వస్తి కర్మణ స్వస్తిం భ్రంతో అవృంతు కర్మణే స్వస్తి వృద్ధ్యాస్వైనంసాం సద్యాం తృణదేవం తృధయన్నోస్తు అనురాధాన్ హవిషా వృద్ధ్యంత శతంజీవం శతస్వీరా ఓం భూవతి పురోక్తమిష్టాయామస్యాం శ్రీనివాస స్వామిన వైవాహికోత్సవకర్మాంగం స్థండిల పరివృష్ణాశ్రవత్తంతమిషిద్ధంతం శాంతత్వం సుపుణ్యావాచరుణి వృద్ధిం భ్రంతో అభ్రంతు కర్మరుద్ధతాం కర్మణ వృద్ధిం భ్రంతో అభ్రంతు కర్మరుద్ధతాం కర్మణ వృద్ధిం భ్రంతో అభ్రంతు కర్మరుద్ధతాం వృద్ధి సమృద్ధి పుణ్య సమృద్ధి ఆపోహిష్టామయభోస్థాన ఉర్జీదాదనామహేరణా చక్షే యోపస్వృతమారుదస్తస్య భార్యదేన ఉషదీర్య మాతర తస్మారంగమావోసక్ష్యా జన్మధ ఆపోజనేధాజన హిరణ్యవర్ణా శ్రియః పావకాయ జాతకస్వయా సింద్ర అగ్నియా గర్భంధద్రేవిరూపాస్థాన ఆపస్సగ్గుస్వనాభవంతు పవమానస్వర్జన పవిత్రేణ విచర్షిణి యః పోతా సువనాత్మా పునంతమా దేవజనా పునంతమనవోధియా పునంత విశ్వాయువ జాతవేద పవిత్రవద్ పవిత్రేణ పునాహిమా శుక్రేణ దేవదిదే అగ్నే కృత్వా కలగమ్రణు యత్తే పవిత్రమక్షసి అగ్నే వేదమంతర బ్రహ్మదేన మునీమహే భాభ్యాన్ దివసవిత పవిత్రేణ సమేణత ఇదం బ్రహ్మ మునీమహే వైష్ణదేవీ పునతి దేవ్యాఘాతి ఎస్ై బహ్వీస్తర్వా విదవృష్టా తయావంతమార్జేషు వయగ్గుస్యాం పదవరీణాం వైశ్వానరోర్షిర్మమానాతు వాత ప్రాణీనే శిరోమ్యో భూ ద్యావాపదివసాపయోభి ఋతావరి అగ్నే మాపుడిదాం బృహద్భిస్వదశ్రుభి వర్షిష్ఠైర్దేవన్మభి అగ్నేదక్షై పునహిమా ఏణ దేవాపునత ఏనాపో దివ్యంకృత తేన దివ్యేన బ్రహ్మణ ఇదం బ్రహ్మ పునీమహే యః పామాణీరధ్యేతి ఋషిభిస్సంతం సర్వం సబోధమశ్నాది స్వైతం మా ద్రిష్వన పామానీర్యో అధ్యేతి ఋషిభిస్సంతం తస్మై సరస్తే ద్వహే క్షీరకం స పర్మదోదకం పామానీ స్వస్తిని సుదుగాహి భయస్వతి ఋషిభిస్సంతోర్ష బ్రాహ్మణే సమృతం విదం ఏణ దేవా పవిత్రేణ ఆత్మానం పునదస్తా తేన సహస్రధారేణ పామాణ్య పునంతమాం ప్రజాపత్యం పవిత్రం శతోద్యాం గంభీరణ్యం తేన బ్రహ్మ విదా వయం పూతం బ్రహ్మ పునీమహే ఇంద్రస్సునితి సహమాప్నాతు సోమస్వస్థావరణ సమీచ్యా యమోరాజా ప్రవణాభిప్నాత్మా జాతవేదామోర్జయంత్వాప్నాతు తచ్చయోరావరుణిమిహే గాతుం యజ్ఞాయ గాతుం యజ్ఞమతే దైవీ స్వస్రస్తనః స్వస్తిర్మానుషేభ్యః పూర్జంత గాతుభేషం షన్నో స్తుతిపదే షంచదుష్పదే ఓం శాంతి శాంతి శాంతిః ప్రాచాంది దేవార్తిగా మార్జయంతాం దక్షిణాయాంది సమాసా పితరా మార్జయంతాం ప్రతీచాంతి శుగ్రహ పశువ మార్జయంతామీచాంతిషా భోషధయ వనస్పతి మార్జయంతాం వర్ధాయామి యజ్ఞ సంవత్సర
ಯಜ್ಞಧರ್ಮಾದ್ಯಂತಾವತೋಧರಾಧರೈನಾಗೇಭ್ಯಮಾದ್ಯಂತ ವಾಸ್ತವಾಸ್ಪದೇವಜಾನಿ ಯಸ್ಮಾನ್ ಸ್ವಾಮಿಶ್ವಾನಿ ವಿಭವನ ಎತ್ತೇ ಮಹೇ ಪ್ರಜನ್ನಾಶ್ವಸ್ಯನ್ನೇ ಸಂಚುಷ್ಪದೆ ವಾಸ್ತವಾಸ್ಪದೆ ಶಕ್ಮ್ಯಾ ಸಂಸದಾ ದೇಶ ಕ್ಷೇಮಹಿ ಸರಣ್ಯಾಗಾತ್ಮತ್ಯ ಆಭಾಕ್ಷೇ ಉದ್ಯೋಗೇ ವರಣ್ಣೋ ಯುಜಂಬಾ ತಸ್ತಸ್ಯ ವಿಸ್ವಧಾನ ಅಮೀವಹ ವಾಸ್ತವಾಸ್ಪದೆ ವಿಶ್ವಾರೂಪಾಣ್ಯಭಿಷನ್ನೆ ತಥಾ ಸೇವೇದಿನ ಅಣೋರಣೀಯಾನ್ ಮಹತೋ ಮಹೀಯಾನ್ ಆತ್ಮಾ ಗುಹಾಯಾಂ ನಿತೋಸ್ಯಂತೋ ತಮಃ ಕೃತಂ ಪಶ್ಯತಿ ವೀತಶೋಕೋ ದಾತಃ ಪ್ರಸಾದಾನ್ ಮಹಿಮಾನಮೀಶಂ ಸಪ್ತ ಪ್ರಾಣ ಪ್ರವಂಧತ್ತ ಸಪ್ತಾಖ್ಯ ಸಮಿದ ಸಪ್ತ ಜಿಷ್ವಾ ಸಪ್ತ ಇಮೇ ಲೋಕಾಯ ಶರಂತ್ಯ ಪ್ರಾಣ ಗುಹಾಶಯಾಂ ನಿಹಿತ ಸಪ್ತ ಸಪ್ತ ಅತಃ ಸಮುದ್ರ ಗರಿಹತ್ ಸರ್ವೇ ಸಾಂದಂತೆ ಸಿಂಧವ ಸರ್ವರೂಪಾ ಅತಶ್ಚ ವಿಶ್ವಾವೋಷಧಯೋರಸಾಸ್ತಿನೇಭೂತತಿಷ್ಠತ್ಯಂತರಾತ್ಮ ಬ್ರಹ್ಮದೇವಾನಾಂ ಪದವೀಕವೀನಾಂ ಋಷಿರ್ವಿಪ್ರಾಣಾಂ ಮಹಿಷೋ ಮೃಗಾಣಾಂ ಸೇನೋ ಗೃಧ್ರಾಣಾಗಸ್ವೈತರ್ವಣಾನಾಗಸ್ವಮ ಪವಿತ್ರ ಮತ್ಯೇತಿರೆ ಭನ್ನೀಂ ವೃಣಾಣ್ಮಸಕ್ಸೇನಾಣ್ಮಃ ಪುನಃ ಪಾದಾಜಂ ಸಮರ್ಪಯಾಮಿ ಯಥಾವಾಸ ಗುರುಭಾರನ್ವೇದ್ಯಂ ತಾಂಬೂಲಂ ಸಮರ್ಪಯಾಮಿ ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ ಶೋಭನಾರ್ಥಂ ಕ್ಷೇಮಾಯ ಪುನರಾಗಮನಾಯ ಚ. ಹರೇ ಶ್ರೀನಿವಾಸ ಸತ್ ಸಪ್ತಗಿರಿವಾಸ ಶಿವೇಂಕಟೇಶ ಗೋವಿಂದ ಗೋವಿಂದ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ನಮ್ಮೆಲ್ಲರ ಅಚ್ಚುಮೆಚ್ಚಿನ ದೈವ ಶ್ರೀ ಶ್ರೀನಿವಾಸ ಭಕ್ತರನ್ನು ಉದ್ಧರಿಸಲಿಕ್ಕಾಗಿಯೇ ಭೂಲೋಕಕ್ಕೆ ಬಂದು ಯಾವಾಗ ಯಾವಾಗ ಧರ್ಮದ ನಾಶ ಮಾಡ್ತಾ ಇರ್ತಾರೋ ದುಷ್ಟರು, ಆಗ ಆ ದುಷ್ಟರನ್ನು ಸದೆಬಡಿಯಲಿಕ್ಕಾಗಿ ಧರ್ಮದ ಸಂಸ್ಥಾಪನೆಗಾಗಿ ಭೂಮಿಯಲ್ಲಿ ಅವತಾರವನ್ನು ಮಾಡ್ತಾ ಇರ್ತಾನೆ. ಧರ್ಮನಾಶದಲ್ಲಿ ಯಾರು ವಿಶೇಷವಾಗಿ ಆಸಕ್ತಿಯನ್ನು ತೋರ್ತಾರೋ ಅವರನ್ನು ನಾಶಗೊಳಿಸಿ ಭೂಮಿಯನ್ನು ಧರ್ಮದಿಂದ ಕೂಡಿರುವಂತೆ ಮಾಡಿ ಧರ್ಮ ರಕ್ಷಕನಾಗಿ ಧರ್ಮಸ್ವರೂಪನಾಗಿ ತಾನು ವಿರಾಜಿಸ್ತಾನಂತೆ. ಅಂತಹ ಆ ಸ್ವಾಮಿಯ ದಿವ್ಯವಾಗಿರತಕ್ಕಂತಹ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮವೂ ಕೂಡ ಧರ್ಮ ರಕ್ಷಣೆಯ ಅಂಗವಾಗಿಯೇ ಇರುವಂತಹದ್ದಾಗಿದೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಹ ಭಕ್ತರೆಲ್ಲರೂ ಕೂಡ ವಿಶೇಷವಾದ ಧಾರ್ಮಿಕ ಭಾವನೆಯನ್ನು ಪಡೆದಂಥವರಾಗಿ, ತಿಳಿಯದಿದ್ದರೂ ಕೂಡ ತಿಳಿದವರಿಂದ ತಿಳಿದುಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾರೆ. ಹಾಗಾಗುವುದರ ಮುಖಾಂತರ ಧರ್ಮ ಪ್ರಜ್ಞೆ ಅನ್ನತಕ್ಕಂತಹದ್ದು, ಪಾಪ ಪುಣ್ಯದ ಪ್ರಜ್ಞೆ ಅನ್ನುವಂತಹದ್ದು ಮಾನವನಲ್ಲಿ ಉಂಟಾಗುವಂತಹದ್ದು, ಈ ಮುಖಾಂತರ ಲೋಕದಲ್ಲಿ ಧರ್ಮದ ಪ್ರಜ್ಞೆಯನ್ನು ಉಂಟು ಮಾಡುತ್ತಾ ಭಕ್ತರನ್ನೆಲ್ಲರನ್ನು ಕೂಡ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತಾ ತನ್ನ ಈ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮವನ್ನು ಭಕ್ತರಿಂದ ಪಡೆದುಕೊಳ್ತಾ ನಮ್ಮೆಲ್ಲರಿಗೂ ಕೂಡ ಆನಂದವನ್ನು ನೀಡ್ತಾ ಇದ್ದಾನೆ ಆನಂದ ನಿಲಯ ಸ್ವಾಮಿ ಶ್ರೀ ಶ್ರೀನಿವಾಸ. ಅಂತಹ ಶ್ರೀನಿವಾಸನ ಕಲ್ಯಾಣ ಮಹೋತ್ಸವದಲ್ಲಿ ಸ್ವಸ್ತಿ ಪುಣ್ಯಾಹ ವಾಚನೆಯ ನಂತರ ಸದ್ಯೋ ಅಂಕುರಾರ್ಪಣೆ ಅನ್ನತಕ್ಕಂತಹ ಕಾರ್ಯಕ್ರಮ ವಿವಾಹ ವೇದಿಕೆಯ ಎಡೆಮೂಲೆಯಲ್ಲೊಂದು ಸಣ್ಣ ವೇದಿಕೆ. ಆ ಸಣ್ಣ ವೇದಿಕೆಯ ಮೇಲೆ 5 ಮಣ್ಣಿನ ಪಾತ್ರೆಗಳನ್ನು ಇರಿಸಿದ್ದಾರೆ. ಆ 5 ಮಣ್ಣಿನ ಪಾತ್ರೆಗಳಲ್ಲಿ ನವಧಾನ್ಯಗಳನ್ನು ಸಮರ್ಪಣೆ ಮಾಡತಕ್ಕಂತಹದ್ದು. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಭಕ್ತಿಯಿಂದ ಪತ್ರ ಪುಷ್ಪ ಫಲ ತೋಯಾದಿಗಳನ್ನು ಸಮರ್ಪಣೆ ಮಾಡುವುದರ ಮುಖಾಂತರ ಆ ಭಗವಂತನಲ್ಲಿ ಭಕ್ತರು ಏನು ಬೇಡಿಕೆಗಳನ್ನು ಇರಿಸ್ತಾ ಇದ್ದಾರೋ ಅದೆಲ್ಲವನ್ನು ಕೂಡ ಅರ್ಚಕರು ತಾವು ಮುಂದೆ ನಿಂತು ಆ ಸ್ವಾಮಿಗೆ ಸಮರ್ಪಿಸ್ತಕ್ಕಂಥದ್ದು. ಯಜಮಾನ ಪ್ರತಿನಿತ್ಯವೂ ಕೂಡ ಅಭಿವೃದ್ಧಿಯನ್ನು ಪಡೆಯತಕ್ಕಂತಹ ಬಂದ ಭಕ್ತರೆಲ್ಲರೂ ಕೂಡ ಯಜಮಾನರೇ. ಅವರ ಜೀವನದಲ್ಲಿ ಅಭಿವೃದ್ಧಿ ಅನ್ನತಕ್ಕಂತಹದ್ದು ಬರಬೇಕು ಎಂಬುದಾಗಿ, ಯಾವ ರೀತಿಯಾಗಿ ಬೀಜ ಮೊಳಕೆಯೊಡೆಯುತ್ತದೆಯೋ ನಂತರ ಸಸಿಯಾಗುತ್ತದೆಯೋ ಅದೇ ರೀತಿಯಾಗಿ ದಿನ ದಿನ ಅಭಿವೃದ್ಧಿ ಅನ್ನತಕ್ಕಂತಹದ್ದು ಯಜಮಾನನಲ್ಲಿ ಕಂಡುಬರಬೇಕು ಎಂಬುದಾಗಿ ವಿಶೇಷವಾದ ಸಂಕಲ್ಪವನ್ನು ಮಾಡಿ ಈ ಸದ್ಯ ಅಂಕುರಾರ್ಪಣೆ ಅನ್ನುವ ಕಾರ್ಯಕ್ರಮವನ್ನು ಪರಿಸಮಾಪ್ತಿಗೊಳಿಸಿದ್ದಾರೆ. ಮುಂದಿನ ಕಾರ್ಯಕ್ರಮ ರಕ್ಷಾಬಂಧನ ಅನ್ನತಕ್ಕಂತಹದ್ದು. ಆ ರಕ್ಷಾಬಂಧನ ಕಾರ್ಯಕ್ರಮದ ಮಂತ್ರಗಳನ್ನು ಉಚ್ಚರಿಸುತ್ತಾರೆ. ತೆಂಗಿನ ಕಾಯಿ ಮೇಲೆ 4 ದಾರಗಳನ್ನು ಇರಿಸಿ ಅಭಿಮಂತ್ರಿಸ್ತಕ್ಕಂತಹದ್ದು. ಮಂತ್ರಗಳನ್ನು ಕೇಳಿ ನಗರಾಜಮಾವಾಹಯಾಮಿ ಸಹಸ್ರೇಶಮಾವಾಹಯಾಮಿ ಶೇಷಮಾವಾಹಯಾಮಿ ಅನಂತಮಾವಾಹಯಾಮಿ ಪ್ರಸರದೇವತಾಭ್ಯೋ ನಮಃ. ಇದಮಾಸನಂ ಇದಂ ಪಾದ್ಯಂ ಸಮರ್ಪಯಾಮಿ ಇದಮರ್ಘ್ಯಂ ಸಮರ್ಪಯಾಮಿ ಇದಮಾಚಮಂ ಸಮರ್ಪಯಾಮಿ ಸರ್ವೋಪಚಾರಾರ್ಥಂ
ಅಕ್ಷತಾನ್ ಸಮರ್ಪಯಾಮಿ. ಹರಿ ಓಂ. ಸ್ವಸ್ತಿ ನೋ ಮಿಮೀದಾಮಶ್ವಿನಾ ಭಗ ಸ್ವಸ್ತಿ ದೇವ್ಯಧಿರನರ್ವಣಃ ಸ್ವಸ್ತಿ ಭೂಷಾಂ ಸರೋದಾದನ ಸ್ವಸ್ತಿ ದ್ಯಾವಾ ಆ ಪೃಥಿವೀ ಸುಚೇತನಾ ಸ್ವಸ್ತಯೇ ವಾಯುಂ ಬಭ್ರಾಮಹೈ ಸಂ ಸ್ವಸ್ತಿ ಭುವನಸ್ಯ ಹಸ್ಪತಿ ಬೃಹಸ್ಪತಿಂ ಸರ್ವಗಣಂ ಸ್ವಸ್ತಯೇ ಸ್ವಸ್ತಯ ಆದಿತ್ಯಾಸೋ ಭವಂತನಃ ವಿಶ್ವೇ ದೇವಾನೋ ಅದ್ಯ ಸ್ವಸ್ತಯೇ ವೈಶ್ವಾನರೋಪಸರಗ್ನಿ ಸ್ವಸ್ತಯೇ ದೇವಾ ಮಂತ್ರಿಭುವ ಸ್ವಸ್ತಯೇ ಸ್ವಸ್ತಿ ನೋ ಆರ್ದ್ರಃ ಪಾತ್ವಮಸಃ ಸ್ವಸ್ತಿ ಮಿತ್ರಾವರ್ಣ ಸ್ವಸ್ತಿ ಪಥ್ಯೇರೇವತಿ ಸ್ವಸ್ತಿ ನೇಂದ್ರಶ್ಚ ಅಗ್ನಿಶ್ಚ ಸ್ವಸ್ತಿ ನೋ ಐತೇಕೃತಿ ಸ್ವಸ್ತಿ ಪಂಥಾ ಮನುಚರೇಮ ಸೂರ್ಯಾಚಂದ್ರಮಸಾಮಿವ ಪುನರ್ಥದಾಘ್ನದಾ ಜಾನದಾ ಸಂಗಮೇಮಹಿ ಸ್ವಸ್ತಿ ನಂದಾರ್ಕ್ಷಮರಿಷ್ಟನೇಮಿ ಮಹದ್ಭೂತಂ ವಾಯಸಂ ದೇವತಾನಾಂ ಅಸುರಘ್ನಮಿಂದ್ರಾಸಕಂ ಸಮತ್ಸೋ ಬೃಹದ್ಯಸೋ ನಾಭಂ ವಾರುಹೇಮ ಅಂಹೋಂ ಚ ಮಾಂಗಿರ ಸಂಜಯಂ ಚ ಸ್ವಸ್ತಿ ಆತ್ರೇಯಂ ಮನಸಾ ಜದಾಕ್ಷಂ ಪ್ರೇತಪಾನಿಶರಣಂ ಪ್ರಪದ್ಯೆ ಸ್ವಸ್ಸಂ ಬಾಧೇ ಸ್ವಭಯನ್ನೋಸ್ತು ಶುಭಂ ಶುಭಂ. ಹರೇ ಶ್ರೀನಿವಾಸ. ಶುಭಗುಂ ಶುಭಂ ಎಂಬುದಾಗಿ ಲೋಕಕ್ಕೆ ಶುಭವನ್ನು ಕೋರುತ್ತಾ ಜಗದೊಡೆಯನ ದಿವ್ಯವಾದಂತಹ ಉತ್ಸವ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ಆಚರಿಸಲ್ಪಡ್ತಾ ಇದೆ. ರಕ್ಷಾಬಂಧನ ಅನ್ನತಕ್ಕಂತಹ ಕಾರ್ಯಕ್ರಮ ಇದು. ಈಗ ಸಂಕಲ್ಪವನ್ನು ಮಾಡಿ ತೆಂಗಿನಕಾಯಿ ಮೇಲೆ 4 ದಾರಗಳನ್ನಿರಿಸಿ ಅಭಿಮಂತ್ರಿಸಿ ಈಗ ಸ್ವಾಮಿಯ ಮುಂಭಾಗದಲ್ಲಿ ಅದನ್ನು ಇರಿಸಿ ಷೋಡಶೋಪಚಾರ ಪೂಜೆಯನ್ನು ಸಲ್ಲಿಸಿದ ನಂತರ ಆ 4 ದಾರಗಳ ಪೈಕಿ ಒಂದನ್ನು ಸ್ವಾಮಿಯ ಕೈಗೆ ಮುಟ್ಟಿಸಿ ಶ್ರೀದೇವಿ ಅಮ್ಮನವರ ಕೊರಳನ್ನು ಸಮರ್ಪಿಸ್ತಕ್ಕಂಥದ್ದು, ಹಾಗೆಯೇ ಭಗವಂತನ ಕೈಯನ್ನು ಮುಟ್ಟಿಸಿದಂಥ ಮತ್ತೊಂದು ಕಂಕಣವನ್ನು, ಭಗವಂತನ ಅತ್ಯಂತ ಪ್ರೀತಿಗೆ ಪಾತ್ರಳಾಗಿರ್ತಕ್ಕಂತಹ ಭೂದೇವಿ ಅಮ್ಮನವರ ಎಡಗೈಗೆ ಕಟ್ತಕ್ಕಂತಹದ್ದು, ಶ್ರೀದೇವಿ ಅಮ್ಮನವರ ಎಡಗೈಗೂ ಕೂಡ ಕಂಕಣವನ್ನು ಕಟ್ತಕ್ಕಂತಹದ್ದು, ಹೀಗೆ ಕಂಕಣ ಧಾರಣೆ ವಿವಾಹ ದೀಕ್ಷೆ ಎಂಬುದಾಗಿ ಅತ್ಯಂತ ಭಕ್ತಿಯಿಂದ ಆಚರಿಸಲ್ಪಡ್ತಕ್ಕಂತಹದ್ದು ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಆದ ನಂತರ ಈ ಕಂಕಣವನ್ನು ಪಡೆದುಕೊಳ್ಳಲಿಕ್ಕೆ ಭಕ್ತರೆಲ್ಲರೂ ಕೂಡ ಬಹಳ ಆಸಕ್ತಿಯನ್ನು ತೋರುತ್ತಾರೆ. ಈ ಕಂಕಣವನ್ನು ಧರಿಸುವುದರ ಮುಖಾಂತರ ಯಾರಿಗೆ ವಿವಾಹವಾಗಿಲ್ಲವೋ ಅವರಿಗೆ ವಿವಾಹವಾಗುವಂತಹದ್ದು, ವಿವಾಹ ಆಗಿಯೂ ಕೂಡ ಸಂತಾನ ಇಲ್ಲದಿದ್ದರೆ ಸಂತಾನ ಪ್ರಾಪ್ತಿ, ಹೀಗೆ ತಮ್ಮ ಜೀವನದಲ್ಲಿ ಯಾವ ಕೊರತೆ ಇದೆಯೋ ಆ ಕೊರತೆಯನ್ನು ದೂರ ಮಾಡತಕ್ಕಂತಹ ಸುಲಭವಾಗಿರ್ತಕ್ಕಂತಹ ಸಾಧನ ರೂಪವಾಗಿ ಕಲ್ಯಾಣ ಮಹೋತ್ಸವದ ಪ್ರಸಾದ ಅನ್ನುವ ರೀತಿಯಲ್ಲಿ ಈ ಕಂಕಣವನ್ನು ಪಡೆದುಕೊಳ್ಳುತ್ತಾರೆ ಭಕ್ತರು. ಅಂತಹ ಆ ಕಂಕಣದ ಪೂಜೆ ಅನ್ನತಕ್ಕಂತಹದ್ದನ್ನು ಆಚರಿಸಿ ಸ್ವಾಮಿಯ ಮುಂಭಾಗದಲ್ಲಿ ಅದನ್ನು ಇರಿಸಿ ಶ್ರದ್ಧೆಯಿಂದ ಭಕ್ತಿಯಿಂದ ಆ ಕಂಕಣ ಧಾರಣೆ ಅನ್ನುವಂತಹ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ ಅರ್ಚಕವರೇಣ್ಯರು. ವೈಖಾನಸ ಅಗಮುಕ್ತ ಪ್ರಕಾರವಾಗಿ ನಂದೇನದೋ ಸ್ವಾಮಿ ಕೃಷ್ಣ ನಿಂದೇ ಇದೆಲ್ಲವೂ ನಂದನಂದನ ಗೋವಿಂದ. ಭಗವಂತನಲ್ಲಿ ನಾವು ತಿಳಿಸಬೇಕಾಗಿದ್ದಿಷ್ಟೇ, ನಮ್ಮದೇನೂ ಕೂಡ ಇಲ್ಲ ಸ್ವಾಮಿ, ಎಲ್ಲವೂ ಕೂಡ ನಿನ್ನದೇ. ನಾಹಂ ಕರ್ತ ಹರಿಕರ್ತ, ನೀನೇ ಎಲ್ಲವನ್ನು ಮಾಡಿಸ್ತಕ್ಕಂಥವನು, ನಮ್ಮೊಳಗಡೆ ಇದ್ದುಕೊಂಡು ಮಾಡಿಸುವಂತಹ ಕರ್ತ ನೀನೇ. ಕೇವಲ ನಾವು ದತ್ತಸ್ವಾತಂತ್ರ್ಯರೇ ಹೊರತು ಸರ್ವತಂತ್ರ ಸ್ವತಂತ್ರರಲ್ಲ ಎಂಬ ಭಾವನೆಯನ್ನು ನಮ್ಮ ಮನಸ್ಸಿನಲ್ಲಿ ಸದಾ ನಾವು ಇರಿಸಿಕೊಳ್ಳಬೇಕಂತೆ. ಅದನ್ನೇ ಹೇಳ್ತಾರೆ, ನಂದೇನದೋ ಸ್ವಾಮಿ ಕೃಷ್ಣ ನಿಂದೇ ಇದೆಲ್ಲವೂ ನಂದ ನಂದನ ಗೋವಿಂದ. ಹಿಂದಿನ ಜನ್ಮವು ಹೇಗಾದರಾಗಲಿ ಮುಂದೆನ್ನ ಕಾಯೋ ಮುಕುಂದ. ಶ್ರೀಹರೇ ಕೃಷ್ಣ, ಇನ್ನು ಮುಂದೆ ನಮ್ಮನ್ನು ರಕ್ಷಣೆ ಮಾಡುವಂತಹ ಭಾರ ನಿನ್ನದೇ. ಹಿಂದಿನ ಜನ್ಮ ಹೇಗಾದರಾಗಲಿ ಮುಂದೆ ಮಾತ್ರ ಕಾಯುವಂತಹ ಹೊಣೆ ನಿನ್ನದೇ ಸ್ವಾಮಿ. ಎಂಥದ್ದಿದೆ ಅನ್ನೋದನ್ನು ತಿಳಿಸ್ತಾರೆ. ಜನನ ಮರಣ ನಿಂದೆ ಜನುಮ ಸಾಗರ ನಿಂದೆ ಅನುಕೂಲಾದರವು ನಿಂದೆ ತನು ಮನವು ನಿಂದೆ ಕಾಯ ದೊರಕುವುದು ನಿಂದೆ ಚಿನ್ಮಯ ರೂಪನೆ ಅನುಮಾನ ವ್ಯಾತಕೆ ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೂ. ಎಲ್ಲವೂ ಕೂಡ ನಿನ್ನದೇ, ಜನನವಾಗಲಿ ಮರಣವಾಗಲಿ ಜನ್ಮದ ಸಾಗರವಾಗಲಿ ಇದೆಲ್ಲವೂ ಕೂಡ ನಿನ್ನದೇ. ಅನುಕೂಲ ಆದರ ಅದೆಲ್ಲವೂ ಕೂಡ ನೀನೇ ಮಾಡಿಸ್ತಕ್ಕಂತಹದ್ದು. ಒಂದು ಕಾರ್ಯವನ್ನು ಮಾಡುವಾಗ ನಮಗೆ ಅನುಕೂಲವಾಗಿ ಎಲ್ಲವೂ ಆಯಿತು ಅಂತಾದರೆ ಅದು ಕೂಡ ಭಗವಂತನ ಅಧೀನವೇ. ಆಧಾರವನ್ನು ತೋರಿಸ್ತಾ ಇದ್ದಾರೆ ಜನರು, ಅದು ಭಗವಂತನ ಚಿತ್ತ. ತನು ಮನ ಎಲ್ಲವೂ ಕೂಡ ನಿನ್ನದೇ.
ಶರೀರಕ್ಕೆ ಪಡತಕ್ಕಂತಹದ್ದು ಬರ್ತಕ್ಕಂತಹದ್ದೇನೇ ಇರಲಿ, ಸುಖವಾಗಲಿ ದುಃಖವಾಗಲಿ, ಅದೆಲ್ಲವೂ ಕೂಡ ನೀನೇ. ಅದಕ್ಕಾಗಿಯೇ ಆ ಭಗವಂತನನ್ನು ಸರ್ವದಾ ಸ್ಮರಿಸ್ತಕ್ಕಂಥದ್ದು. ತಂದೆ ವಿಠಲ, ತಾಯಿ ವಿಠಲ, ತಂದೆ ತಾಯಿ ವಿಠಲ, ಸುಖವಾಗಲಿ ಬಹು ದುಃಖವಾಗಿರಲಿ, ಸಖ ನೀನಾಗಿರೋ ಪಾಂಡುರಂಗ, ಸುಖ ಬಂದಾಗ ದುಃಖ ಬಂದಾಗ ನನ್ನ ಸಖನಾಗಿ ಮಿತ್ರನಾಗಿರು ಹೇ ಜಗದೊಡೆಯ ಎಂಬುದಾಗಿ ದಾಸರು ಆ ಭಗವಂತನನ್ನು ಶರಣು ಹೊಂದುತ್ತಾರೆ. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಆ ಸ್ವಾಮಿಯ ದಿವ್ಯವಾದಂತಹ ಈ ಕಂಕಣ ಧಾರಣೆ ಅನ್ನತಕ್ಕಂತಹ ಕಾರ್ಯಕ್ರಮ ಸಂದರ್ಭದಲ್ಲಿ ಸ್ವಾಮಿಯ ಬಲಗೈಗೆ ಕಂಕಣವನ್ನು ಕಟ್ಟುತ್ತಾರೆ ಅರ್ಚಕವರೇಣ್ಯರು. ಸಪ್ತಗಿರಿ ವಾಸ ಶೇಷೇ ನಿವಾಸ ಗೋವಿಂದ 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 ಲಕ್ಷಾವಂದನ ಸಮೂರ್ತೋಸ್ತಿ ಭವಂತೋ ಮಹಾಂತೋ ಗೃಹಂತು ಸುಮೂರ್ತೋಸ್ತು. ಸ್ವಸ್ತದಾ ವಿಶಸ್ವತಿರುತ್ರ ಮೃದೋಸೀ ಋಷೇಂದ್ರ ಪ್ರಯೇತನಸ್ತಸ್ತದಾ ಭಯಂಕರ ಶ್ರಿಯೇ ಜಾತಶ್ರಿಯ ನಿರ್ಯಾಯ ಶ್ರಿಯಂಬಯೋ ಚರಿತ್ರಿಭ್ಯೋ ದಾತಿ ಶ್ರಿಯಂಬಸಾನಾಮೃತತ್ತಮಾಯನ್ ಭವಂತು ಸತ್ಯ ಸಮಿಧಾಂ ಚದ್ರೌ ಶ್ರೀದೇವ್ಯೈ ನಮಃ. ರಕ್ಷಾವೃಂದಸಮೂರ್ತೋಸ್ತಿ ಭವಂತೋ ಮಹಾಂತೋ ಗೃಹಂತು ಸುಮುಹೂರ್ತೋಸ್ತು. ಸ್ವಸ್ಥಾ ವಿಶಸ್ವತರ್ ಮೃತೋಸೀ ಋಷೇಂದ್ರ ಪರಯೇತನಸ್ತಸ್ಯದಾ ಭಯಂಕರ ಮೇದಿನಿ ದೇವೀ ವಸುಂಧರೀ ಸ್ಯಾದ್ವಸುಧಾ ದೇವೀ ವಾಸವೀ ಬ್ರಹ್ಮವರ್ಚಸಃ ಪಿತೃಣಾಂ ಶ್ರೋತ್ರಂಜಶರ್ಮಣ ಭೂದೇವ್ಯೈ ನಮಃ. ರಕ್ಷಾಮೃತಸಮೂರ್ತೋಸ್ತಿ ಭವಂತೋ ಮಹಾಂತೋ ಗೃಹಂತು ಸುಮುಹೂರ್ತೋಸ್ತು. ಸ್ವಸ್ತಿದಾ ವಿಶಸ್ವತರುತ್ರ ಮೃತೋಸಿ ಋಷೇಂದ್ರ ಪ್ರಯೇತನಸ್ತಸ್ತದಾ ಭಯಂಕರ ವಿಷ್ಣುರ್ಮಾಂ ರಕ್ಷತ ಚಕ್ಕದೂರ್ಧಂದನ ಪೂರ್ವಕಂ ಶಕ್ತಿರ್ದಕ್ಷಿಣ ಅಪರಂಗದೌರಿ ಜಯನಂದ ಗೋದಸ್ಥ ಆತ್ಮಾಸುಗರಂತರೇ ಸುಧಿರೇಸ್ರ ವಿಘ್ನ ವಿಘ್ನ ಈಶ್ವ ಪ್ರಸಾದಾತೀಂದ್ರ ಭಯ ದುಃಖಾದ್ಯಮ ವರುಣ ವಿಕ್ರಮಾದ
ಕುಬೇರೋತ್ಪಕ್ಷಾರ್ಥಿ ಸರ್ವಾಭ್ಯ ಗುಣಾಭ್ಯ ಸಮ್ಯಕ್ ಮನಸ ಸರ್ವೇ ರಕ್ಷಂತು. ವೈವಾಹಿ ಗೋತ್ಸವಕರ್ಮ ಅಂಗಂ ಆಹಾರ ಹೋಮ ಕರ್ಮ ಋಷ್ಯೇ ಓಂ ಯತೋನ್ವಿಂದ್ರಂ ಸ್ವಾಂ ಶುದ್ಧಂ ಶುದ್ಧೇನ್ ಸಾಮ್ನಾ ಶುದ್ಧೈರುಕ್ತೈರ್ವಾ ಅರ್ಧಾಂಶಂ ಶುದ್ಧಾಶೀರ್ವಾ ಅನ್ ಮುಕ್ತು ಇಂದ್ರಶುದ್ಧೋ ನಾಗಶುದ್ಧ ಶುದ್ಧಾವೃದ್ಧಿ ತಾಮಯ್ಯ ತಿರಸ್ತಮಯ ದೇವಹುಧಿ ದೇವ್ಯಾ ಹೋತ ರಾಮಚಂದ್ರ ಪೂರ್ವಾರಿಷ್ಟಾ ಸ್ಯಾಮ ಧನ್ವಾಸ್ ವೀರಾ ಮತ್ಯೇ ಜಂದವ್ಯಾನ್ ಹವ್ಯಾ ಗೋಧಿ ಸತ್ಯಾಮನ ಸಮಯಸ್ತು ಯೇ ನಾಮಾನಿ ಗಾಹಂ ಪ್ರಥಮಚನಾಹಂ ವಿಶ್ವೇ ದೇವಾಸೋ ಅಧಿ ಓಜದಾಮಿ ಉದ್ಧನ್ಯಮಾನಮಸ್ಯಾಮಿ ಧ್ಯಾಂ ಬಾಪ್ಮಾನಂ ಯಜಮಾನಸ್ಯ ಹಂತು ಶಿವಾನಸ್ಸಂತ ಪ್ರದೇಶ ಚನ್ನ ಮಾತಾ ಪೃಥ್ವೀ ತೋಗ ಸಾಧಾ ಹೋದಕ ಸೌಮ್ಯ ಕೃಣತ್ವಗಂ ಋಷಣ ಹೋದಗಂ ಸದೆ ಅಷ್ಟಾವಂದಗಂ ಋಷಣಾಭಿತೋಹರಂ ಜೇನ ದೇವಾಸೋ ಜನೇನ್ನ ಭಿಷ್ಕ್ರಿಯ ಆಹ ಸೂರ್ಯೇನ ಬ್ರಹ್ಮ ರಥತಾ ವಿಧದೈಕಿಂ ಚಕ್ರಂ ಯದ್ಗುಹಾತದಹಂ ವಿಶ್ವೇ ದೇವಾಸೋನ್ ಜನ್ಮಾನ್ ಜಾತಗುಸ್ರೋತ್ರಂ ತೇ ಚಕ್ರೇ ಆಸ್ವಾಹಾನ್ ದಿವಂಧಾಹ ಚರಾಚರ ಸುಜೀ ದೇವತ್ರಂ ಪ್ರಣೀತ ಭೂಷಾದಯಾತಂ ಸುಭಸ್ಪತಿವ್ರಯಂ ಜಾತವೇದ ಭುವನ ಶ್ರೇಷ್ಠೇ ಐತೇನಿ ಮುನ್ಯಸ್ವ ಅನುಮತೇನು ಮುನ್ಯಸ್ವ ಸರಸ್ತೇನು ಮುನ್ಯಸ್ವ ದೇವಸಿತ ಅಪ್ರಥವ ತತ್ಸವಿದುರ್ವರೇ ನಿಂ ಬ್ರಹ್ಮಜ ಜ್ಞಾನ ಸಾಧ್ವೀಮಸ್ರಜ ವೇನಾಭ ಸಬುಧ್ಯಾಪ್ಮಾ ಸ್ವಿಷ್ಟಾ ಸ್ಯೋನಮೇತ ಶಿವ ಓಂ ಭೂ ಬ್ರಹ್ಮಾಂಡ ಮಾವಾಹಯಾಮಿ ಓಂ ಭೂ ಅಪ್ರಾಪ್ತ ಮಾವಾಹಯಾಮಿ ಓಂ ಸ್ವಪಿತಾಮಾವಾಹಯಾಮಿ ಓಂ ಭೂರ್ಭೋತ್ಸ್ವ ಹಿರಣ್ಯಗರ್ಭ ಮಾವಾಹಯಾಮಿ ಬ್ರಹ್ಮಣೇನ ಮಾಯಿದಮಾಸನ ಇಂದ್ರ ಸೋಮೋ ಧೇನುಗುಂ ಸೋಮ ಅರವಂತ ಮಾಸ ಸೋಮ ವೀರಂ ಕರ್ಮಣಿಂದ ದಾತು ಸಾಧನ್ಯಂ ಮಿತ್ರಗಂ ಸಭೆಯಂ ಮಿತ್ರಶ್ರವಣಂ ಯೋದಾ ತಸ್ಮೈ ಓಂ ಭೂ ಸೋಮ ಆವಾಹಯಾಮಿ ಓಂ ಭೂ ರಿಜ್ಞಾಂಗ ಮಾವಾಹಯಾಮಿ ಓಂ ಸ್ವ ಇಂದು ಮಾವಾಹಯಾಮಿ ಓಂ ಭೂರ್ಭೋ ಸ್ವ ಚಂದ್ರ ಮಾವಾಹಯಾಮಿ ಸೋಮಾಯಣ ಮಸ್ಯೇದಮಾಸಂ ಬ್ರಹ್ಮಣ್ ಪ್ರೋಕ್ಷಿಷ್ಯಾಮಿ ಪ್ರೋಕ್ಷಯಜ್ಞಂ ದೇವತಾ ದೇತನ್ನಾಗ ಸುಭಷೇಜಮಾನೋಸ್ತು ಅಪ್ತರ್ಹಿ ನಾಗಂ ಸುತಾ ಮಿತ್ರುಲಗಸ್ತತ್ರಯಂ ಯಜ್ಞಂ ಯಜಮಾನಿದೇಹಿ ಓಂ ಪ್ರೋಕ್ಷ ಸೋಮ ಪ್ರೋಕ್ಷಿಷ್ಯಾಮಿ ಪ್ರೋಕ್ಷಯಜ್ಞಂ ದೇವತಾ ದೇತನ್ನಾಗ ಸುಭಷೇಜಮಾನೋಸ್ತು ಅಪ್ತರ್ಹಿ ನಾಗಂ ಸುತಾ ಮಿತ್ರುಲಗಸ್ತತ್ರಯಂ ಯಜ್ಞಂ ಯಜಮಾನಿದೇಹಿ ಓಂ ಪ್ರೋಕ್ಷ ಪವಿತ್ರೇ ಸ್ತ ವೈಷ್ಣವ್ಯಸ್ತ ಯಜ್ಞೇಸ್ತ ವಾಯು ಭೂತೇಸ್ತ ವಿಷ್ಣುರ್ಮಣಸಾ ಭೂತೇಸ್ತೋ ಯಜ್ಞಸ್ಯ ಭಾವನೇಸ್ತಃ ಪರಶ ಪವಿತ್ರೇ ಸ್ತ ವೈಷ್ಣವ್ಯೋ ದೇವಸವಿತಸ್ವಪ್ನಾತ್ಛಿದ್ರೇಣ ಪವಿತ್ರೇಣ ಸೂರ್ಯಸ್ರಸ್ವಿ ವಿಷ್ಣುವೇ ನಮಃ ವಿಷ್ಣುಸ್ತು ಭೋಸಿ ಧಾರಣಾಸಿ ವಾನಸ್ಪತ್ಯೋ ದೇವೇಭ್ಯ ಸಂದಸ್ವ ಬ್ರಹ್ಮಣ್ಣಪ ಪ್ರಣೇಷ್ಯಾಮಿ ಯಜಮಾನವಾದಂ ಮಿಕ್ಷಾ ಪ್ರಣಯಯಜ್ಞಂ ದೇವತಾವದ್ಧೇತನ್ನಾಗ ಸುಭಿಷ್ಟೇಜಮಾನವಸ್ತು ಸಪ್ತರ್ಹಿ ನಾಗಂ ಸುತಾ ಮಿತ್ರಲೋಕಸ್ತತ್ರಯಂ ಯಜ್ಞಂ ಯಜಮಾನ್ ಚ ದೇಹಿ ಓಂ ಪ್ರಣಯ ಸೋಮಪ ಪ್ರಣೇಷ್ಯಾಮಿ ಯಜಮಾನವಾದಂ ಮಿಕ್ಷಾ ಪ್ರಣಯಯಜ್ಞಂ ದೇವತಾವದ್ಧೇತನ್ನಾಗ ಸುಭಿಷ್ಟೇಜಮಾನವಸ್ತು ಸಪ್ತರ್ಹಿ ನಾಗಂ ಸುತಾ ಮಿತ್ರಲೋಕಸ್ತತ್ರಯಂ ಯಜ್ಞಂ ಯಜಮಾನ್ ಚ ದೇಹಿ ಓಂ ಪ್ರಣಯ ಕೋ ವಪ್ರಣಯದು ಸ ವಪ್ರಣಯತ್ವಾಪೋ ದೇವಿ ಪ್ರಣಯಾನಿ ಯಜ್ಞಂ ಸಂಸಾದಯಂತನಃ ದಕ್ಷ ಪ್ರಣಯದೌ ಬ್ರಾಹ್ಮಣ ತಿಥೇನ ಪ್ರಜಾಪತಿಮಾವಾಹಯಾಮಿ ಬ್ರಹ್ಮಾಣಮಾವಾಹಯಾಮಿ ಇಂದ್ರಮಾವಾಹಯಾಮಿ ಅಗ್ನಿಮಾವಾಹಯಾಮಿ ಸೋಮಾವಾಹಯಾಮಿ ಅಗ್ನಿಮಾವಾಹಯಾಮಿ ಸೋಮಾವಾಹಯಾಮಿ ಅಗ್ನಿಶೋಮಾವಾಹಯಾಮಿ ಪ್ರಜಾತಿಮಾವಾಹಯಾಮಿ ಬ್ರಹ್ಮಾಣಮಾವಾಹಯಾಮಿ ಇಂದ್ರಮಾವಾಹಯಾಮಿ ಸೋನಾವಾಹಯಾಮಿ ಮೃತಮಾವಾಹಯಾಮಿ ರುದ್ರಾಣಾವಾಹಯಾಮಿ ಅಭವಸ್ಪೃಶ್ಯ ಓಂ ಶ್ರೀವಿಷ್ಣುಮಾವಾಹಯಾಮಿ ಬೃಹಸ್ಪತಿಮಾವಾಹಯಾಮಿ ಮಿತ್ರಮಾವಾಹಯಾಮಿ ವರುಣಮಾವಾಹಯಾಮಿ ಆಯಿತ್ಯಾನಾವಾಹಯಾಮಿ ಅಶ್ವಿನಮಾವಾಹಯಾಮಿ ಭೂಷಣಮಾವಾಹಯಾಮಿ ಕಕ್ಷಮಾವಾಹಯಾಮಿ ಕಕ್ಷಸ್ವಾಮಾವಾಹಯಾಮಿ ಉಪಾಸನೆ ಅಗ್ನಿಮಾವಾಹಯಾಮಿ ಅಗ್ನಿಶ್ವಾನ್ ದೇವಾನಾವಾಹಯಾಮಿ ಸರ್ವದೇವಾನಾವಾಹಯಾಮಿ ಆಜ್ಯವಾಗಿ ಪ್ರಜಾಪತಿಷ್ಟನುಭಾಮಿಂದ್ರಾಷ್ಟನುಭಾಮಿ ಅಗ್ನೇಷ್ಟನುಭಾಮಿ ಸೋಮಾಯಷ್ಟನುಭಾಮಿ ಅಗ್ನೇಷ್ಟನುಭಾಮಿ ಸೋಮಾಯಷ್ಟನು ಅಗ್ನಿಸೋಮಾಭ್ಯಾನಿಷ್ಟನುಭಾಮಿ ಪ್ರಜಾಪತಿಷ್ಟನುಭಾಮಿ ಬ್ರಹ್ಮಣೇಷ್ಟನುಭಾಮಿ ಇಂದ್ರಾಯಷ್ಟನುಭಾಮಿ ಸುಭ್ಯೋಷ್ಟನುಭಾಮಿ ಮರುದ್ಭ್ಯೋಷ್ಟನುಭಾಮಿ ರುದ್ರೇಭ್ಯೋಷ್ಟನುಭಾಮಿ ಅಪೋಸ್ಪೃಶ್ಯ ಓಂ ಶ್ರೀಷ್ಣುಮೇಷ್ಟನುಭಾಮಿ ಮಿತ್ರಾಷ್ಟನುಭಾಮಿ ವರುಣಾಷ್ಟನುಭಾಮಿ ಆದಿತ್ಯೇಭ್ಯೋಷ್ಟನುಭಾಮಿ ಸುಭ್ಯಾನುಷ್ಟನುಭಾಮಿ ಪುಷ್ಣೇಷ್ಟನುಭಾಮಿ ಕಕ್ಷಾಷ್ಟನುಭಾಮಿ ಕಕ್ಷ ಸೋಮಾಷ್ಟನುಭಾಮಿ ಔಪಾಸನ ಯಜ್ಞಾಷ್ಟನುಭಾಮಿ ಯಜ್ಞೇಭ್ಯೋ ದೇವೇಭ್ಯೋ ಅಷ್ಟನುಭಾಮಿ ಆರ್ಜೇಂದ್ರಪತಿಶ್ರಿಯಾಮ ಚರೇಂದ್ರಪತಿಶ್ರಿಯಾಮ ಯಜ್ಞೇ ಜ್ಯೋತಿರಸಿ ಸಮಿತಸ್ವಾಹ ಅಮೃತಮಸ್ವಾರಣಮಸಿ ಅಂತರ್ಧಾರಾದಯ ಪ್ರತಿಷ್ಠಾನಕ್ಷ ಪ್ರತಿಷ್ಠಾರಾದಯ ಚಿಕ್ಪೇಸ್ವಾಮ್ನ ಆತ್ವಚಿದ್ರೇಣ ವೈತ್ರೇಣ ಸೋತ್ಸುರಸ್ವಿ ವಾಕ್ಪತಿಸ್ವಾಮ್ನ ಆತ್ವಚಿದ್ರೇಣ ವೈತ್ರೇಣ ಸೋತ್ಸುರಸ್ವಿ ದೇವಸ್ಥಾ ಸುಧಾಮ್ನ ಆತ್ವಚಿದ್ರೇಣ ವರುಣಾಯನ್ಮಃ ವಾಯುವೇನ್ಮಃ ಕುಬೇರಾಯನ್ಮಃ ಈಶಾನಾಯನ್ಮಃ
ಅಗ್ನೇನ್ಮಃ ಜಾತವೇಸೇನ್ಮಃ ಸಹೋದಸೇನ್ಮಃ ಅವಿರಪ್ತಸೇನ್ಮಃ ಪಂಕ್ತಿರಾಯಸೇನ್ಮಃ ವಿಸರ್ಪಿನೇನ್ಮಃ ವೈಶ್ವಾನರಾಯನ್ಮಃ ಅಗ್ನಿಪುರುಷಾಯನ್ಮಃ ಅಯತೇನ್ಮನ್ಯಸ್ವಾ ಅನುಮತೇನ್ಮನ್ಯಸ್ವಾ ಸರಸ್ತೇನ್ಮನ್ಯಸ್ವಾ ದೇವಶ್ರೀ ತಪಸ್ವಾ ಷಷ್ಠಿ ಶತಸಹಸ್ರಾಣಿ ತಮಕ್ಷಮರ್ಪಿತಮಾನಯ ಅಂತ್ಯತ್ಮಾತ್ಮಜಾತ ವೇದಸ್ತೇನೇದಸ್ವದೇ ಜಾಸ್ವಾನ್ ವ್ಯಾಪಿಷ ಬ್ರಹ್ಮತ್ಸೇನ ಅನ್ನಾದೇನ್ ಸುಮೇಧ್ಯ ಅಸ್ಮಿನ್ ಔಪಾಸನಾಗ್ನಿಗುಂಡೌ ಬ್ರಹ್ಮನ್ ಸಂವಿದ್ಧಂ ಆಧಾಸ್ತೆ ಆಧಸ್ವಾ ಸುಮೇಧ್ಯ ಸ್ವಾಹ ವಾಯುವ್ಯಾದಾಗ್ನೇಯಂತಂ ಪ್ರಜಾಪತಿಯೇ ಸ್ವಾಹ ನಿತ್ಯಾಧೀಶಾನ್ ಅಂತಮಿಂದ್ರಾಯ ಸ್ವಾಹ ಅಗ್ನೇಯ ಸ್ವಾಹ ಸೋಮಾಯ ಸ್ವಾಹ ಅಗ್ನಿಸೋಮಭ್ಯಾಗ ಸ್ವಾಹ ಪ್ರಜಾಪತಿಯೇ ಸ್ವಾಹ ಬ್ರಹ್ಮಣೇ ಸ್ವಾಹ ಇಂದ್ರಾಯ ಸ್ವಾಹ ವಸುಭ್ಯ ಸ್ವಾಹ ಮರುದ್ಭ್ಯ ಸ್ವಾಹ ರುದ್ರೇಭ್ಯ ಸ್ವಾಹ ಅಪೌಸ್ಪೃಶಾಂ ಶ್ರೀ ವಿಷ್ಣುವೇ ಸ್ವಾಹ ಬೃಹಸ್ಪತಿಯೇ ಸ್ವಾಹ ಮಿತ್ರಾಯ ಸ್ವಾಹ ವರುಣಾಯ ಸ್ವಾಹ ಆದಿತ್ಯೇಭ್ಯ ಸ್ವಾಹ ಅಸ್ಯಭ್ಯಾಗ ಸ್ವಾಹ ಪೂಷ್ಣೇ ಸ್ವಾಹ ಕಕ್ಷಾಯ ಸ್ವಾಹ ಕ್ಷಸ್ವಮಾಯ ಸ್ವಾಹ ಔಪಾಸನೆ ಯಜ್ಞಾಯ ಸ್ವಾಹ ಯಜ್ಞೇದಿಶೇಭ್ಯೋ ದೇವೇಭ್ಯ ಸ್ವಾಹ ಸರ್ವದೇವೇಭ್ಯ ಸ್ವಾಹ ದ್ರವ್ಯಾಭಿಗಾರ್ಯಾ ತಿಂ ಸಾವಿತ್ರ್ಯ ಗೃಹೀತ ವ್ಯಾಹೃದುರ್ಜ್ಯೋತಿ ಓಂ ಭೂ ಸ್ವಾಹ ಓಂ ಭೋ ಸ್ವಾಹ ಓಂ ಸ್ವ ಸ್ವಾಹ ಓಂ ಭೂರ್ಭೋ ಸ್ವ ಸ್ವಾಹ ಐದೇನಮಗಸ್ತಃ ನಮದೇನಮಗಸ್ತಃ ಸರಸ್ತೇನಮಗಸ್ತಃ ದೇವಸಿದ ಪ್ರಾಸಾವೀಹಿ ಓಂ ಭೂ ಅತಿಪುರೋಕ್ತಿಷ್ಟಾಯಾಮಸ್ಯಾಂ ಶ್ರೀನಿವಾಸಸ್ವಾಮಿನಃ ವೈವಾಹಿಕೋತ್ಸವಕರ್ಮಾಂಗಂ ಸ್ವರಮಂತ್ರಪರ್ಯಾ ದೃಢನಾಥ ಪ್ರಾಶಿತ ತಮತೋ ದೇವಾದಿ ವೈಷ್ಣವ ಹೋಷೇ ಐದೇನಮನಸ್ವಾ ನಮದೇನಮನಸ್ವಾ ಸರಸ್ತೇನಮನಸ್ವಾ ದೇವಸಿದ ತಪಸ್ವಾಂ ಓಂ ಮತೋ ದೇವಾಮಂತ್ರದ ವಿಷ್ಣುಚಕ್ರಮೇ ಪೃಥಿವ್ಯಾ ಸಪ್ತಾಂ ವಿಸ್ವಾಹ ಇದಂ ವಿಷ್ಣು ಚಕ್ರಮೇ ತ್ರೇಧಾನಿ ದೇವದಂ ಸಮೋ ನಮಸ್ವಾಂ ಶ್ರೇ ಸ್ವಾಹ ತ್ರಿಣಿ ವಿಧಾ ಚಕ್ರಮೇ ವಿಷ್ಣು ಗಪಾದಾಭ್ಯಾ ಧರ್ಮಾಂಧಾರೇನ್ ಸ್ವಾಹ ವಿಷ್ಣು ಕರ್ಮಾಣ ಪ್ರಸಿದ್ಧೋ ಅವಧಾನಸ್ತೆ ಇಂದ್ರಸ್ಯ ಜಸಗಃ ಸ್ವಾಹ ತದ್ವಿಷ್ಣು ಪರಮಂ ಪದಂ ಸದಾ ಪಸನ್ ಸುರೇ ದೀವಚಕ್ಷರಾಧ ಗುಸ್ವಾಹ ತದ್ವಿಪ್ರಾಧ ವಿನವೋಜಾ ಧ್ರುವಾಂಗ ಸುಂದೇ ವಿಷ್ಣು ಅರಿತ್ರಂ ಪದ ಗುಸ್ವಾಹ ಓಂ ಭೂ ಸ್ವಾಹ ಓಂ ಭೋ ಸ್ವಾಹ ಓಂ ಸ್ವ ಸ್ವಾಹ ಓಂ ಭೂರ್ಭೋ ಸ್ವ ಸ್ವಾಹ ಐದೇ ನಮಗಸ್ತಃ ನಮದೇ ನಮಗಸ್ತಃ ಸರಸ್ತೇ ನಮಗಸ್ತಃ ದೇವಸಿದ ಪ್ರಾಸಾವೀಹಿ ಕರು ಕರು ಗಗನ ತಾಳ
ಪುಷ್ಪಾಣಿ ದಕ್ಷಿಣಾನಾಂ ಪ್ರತಿಗೃಹೇ ಘೃಣಾಹಿ ಘೃತವತಿ ಸವಿಧರಾಧಿಪತ್ಯೈ ಪಯಸ್ಸು ಧೀರಂಧರಾಶಾನೋಸ್ತು ಧ್ರುವಾದಿಶಾಂ ವಿಷ್ಣುಪತ್ನಿಹೋರಾಸ್ತೇಷಾನಾಸಾ ತೋಜಾ ಮನೋತಃ ಬೃಹಸ್ಪತಿರ್ಮಾಧರಿ ಸ್ರೋತವಾಯುಸ್ಸಂಧವಾನಾವಾತಾ ದಿನೋ ಗೃಹಂತು ಇಷ್ಟಂಬೋ ದಿವೋ ವೃಣಃ ಪೃಥಿವ್ಯಾ ಸೇಷಾ ನಾಜತೋ ವಿಷ್ಣುಪತ್ನಿ ಸ್ರೌತಸ್ಮಾತ್ತಾದಿಕಂಕರ್ಮನಿಖಿಲಂ ಯೇನ ಸೂತ್ರಿತಂ ತಸ್ಮೈ ಸಮಸ್ತ ವೇದಾರ್ಥ ವಿಧೇ ವಿಘ್ನಸೇ ನಮಃ ಶ್ರುತಿ ಸ್ಮೃತಿ ನಿಧಿ ಪೂರ್ಣಂ ಶಾಸ್ತ್ರಕಲೋಲ ಸಂಕುಲಂ ವಿಷ್ಣುಭಕ್ತಿದಕಂ ಶುದ್ಧಂ ವಂದೇ ಶ್ರೀಭನೋರ್ವಂ ಅಥ ಭಗವತೋ ಮಹಾಪುರುಷಸ್ಯ ಶ್ರೀಮದಾದಿ ನಾರಾಯಣಸ್ಯ ಅಜಿಂತ್ಯ ಪರಿವಿಧಕ್ತ್ಯ ಬ್ರಿಯಮಾಣಸ್ಯ ಮಹಾಜಲೌಘಸ್ಯ ಮಧ್ಯೆ ಪರಿಭ್ರಮಾನಾನಾಂ ಅನೇಕ ಕೋಟಿ ಬ್ರಹ್ಮಾಂಡಾನಾಂ ಏಕತಮೇ ಪೃಥಿವ್ಯಕ್ತೇಜೋ ವಾಯುವಾಕಾಶ ಅಹಂಕಾರ ಮಹದವ್ಯಕ್ತಾಖ್ಯ ಸಪ್ತಾವರ್ಣೇರಾವೃತೇ ಅಸ್ಮಿನ್ ಮಹಾದಿಬ್ರಹ್ಮಾಂಡೇ ಆಧಾರಶಕ್ತಿ ಶ್ರೀವರಾಹ ಕೂರ್ಮಾನಂತಾಷ್ಟದಿಗ್ಗಜೋಪರಿ ಪ್ರತಿಷ್ಠಿತಾನಾಂ ಅತಲ ವಿತಲ ಸತಲತಲ ಪ್ರ ಮಹಾತಲ ಸಾತಲ ತಲ ಅತಲ ಸಪ್ತಪಾದಾಳಾಕ್ಷ ಸಪ್ತಲೋಕಾನಾಂ ಊರ್ಧ್ವಭಾಗೇ ಭೂಲೋಕ ಭೋರ್ಲೋಕ ಸ್ವರ್ಲೋಕ ಮಹರ್ಲೋಕ ಜನೋಲೋಕ ತಪೋಲೋಕ ಸತ್ಯಲೋಕಾಖ್ಯ ಷಳ್ಲೋಕಾನಾಂ ಅಧೋಭಾಗೇ ಮಹಾನಾಳಾಯಮಾನಸ್ಯ ಫಣಿರಾಜಸ್ಯ ಶೇಷಸ್ಸು ಸಹಸ್ರಫಣಾಂ ನಿಮಂಡಲಮುಂಡಿತೇ ಐರಾವತ ಪುಂಡರೀಕ ವಾಮನ ಕುಮದಾಂಜನ ಪುಷ್ಪದಂತಸಾರಭೌಮ ಸಪ್ರತೀಕಾಖ್ಯ ಅಷ್ಟದಿಗ್ದಂಡಿ ಸುಂಡಾದಂಡೋತ್ತಂಬಿತೇ ಅಮರಾವತಿ ತೇಜೋವತಿ ಸಂಯಮನಿ ರಕ್ಷೋವತಿ ಸಿಂಧುಮತಿ ಗಂಧವತ್ತಿಲಕಾವತಿ ಯಶೋವತಿ ಇತ್ಯಷ್ಟದೇ ಉಪರಿ ವಿರಾಜಿತೆ ಇಂದ್ರ ಅಗ್ನಿಯಮನಿರದಿ ವರ್ಣವಾಯು ವೇರೀಶಾನಾಖ್ಯ ಅಷ್ಟಲೋಕ ಬಾಲಕ ಪರಿಪಾಲಿತೆ ಲೋಕಾಲೋಕ ತಿಲವಲೈತೆ ಲವಣೇಕ್ಷ ಸುರಾಸರ್ಪ ದಧಿ ಕ್ಷೀರ ಶುದ್ಧೋದಕಾಖ್ಯ ಸಪ್ತಾರ್ನವ ಪರಿಹೃತೆ ಜಂಬೂಪ್ಲಕ್ಷಕ್ರಂಜಸ್ಸಾಗತಾನ್ಮಳಿ ಪುಷ್ಕರಾಕಾಖ್ಯ ಸಪ್ತದ್ವೀಪದ್ವೀಪದೇ ಮಾಹೇಂದ್ರಮಳೆ ಸಶಚಕ್ರಮದೃಕ್ತ ಮದ್ವಿಂದ್ಯಪದ್ಯಾತ್ರಾಖ್ಯ ಸಪ್ತಕುಲಪರ್ವತ ವಿರಾಜಿತೆ ಭಾರತ ಕಿಂಪುರುಷ ಹಾರಿ ರಾವೃತಭದ್ರಾಶ್ವಕೇತು ಕಮಾಲಕ ರಮಣಕ ಕುರುವರ್ಷಾಖ್ಯ ನ ವರ್ಷಾಣಾಂ ಮಧ್ಯೆ ಭರತವರ್ಷೇ ಮಹಾಸರೋರ್ಹಾಕಾರ ಪಂಚಾಶತ್ಕೋಟಿ ಯೋಜನ ವಿಸ್ತೀರ್ಣ ಭೂಮಂಡಲೇ ಲಕ್ಷಯೋಜನ ವಿಸ್ತೀರ್ಣ ಜಂಬೋದ್ವೀಪೇ ದಂಡಕಾರಣ್ಯೇ ಪ್ರಜಾಪತಿ ಕ್ಷೇತ್ರೇ ಕರ್ಮಭೂಮೌ ಅವಂತಿ ಕುರುಕ್ಷೇತ್ರಾದಿ ಸಂಭೂ ಮಧ್ಯರೇಖಾಯಾಃ ಪೂರ್ವ ದಿಗ್ಭಾಗೇ ಶ್ರೀ ಆದಿವರಾಹ ಕ್ಷೇತ್ರೇ ಮಮ ಅನೇಕ ಜನ್ಮಸು ಇಹ ಜನ್ಮನಿ ಚ ಏತಕ್ಷಣ ಪರ್ಯಂತಂ ಬಾಲ್ಯ ಯೌವನ ಕೌಮಾರ ವಾರ್ಧಿಕೇಷು ರಾಜ್ಯಪ್ರಕಾಶೇ ಚ ಆವೃತ್ತ ಅನಾವೃತ್ತ ಮಹಾಪಾದಕಾದಿ ಸಮಸ್ತ ದುರಿತಕ್ಷಯಾರ್ಥಂ ದಶಪೂರ್ವೇಷಾಂ ದಶಾಪರೇಷಾಂ ಮತ್ವಂಶಾನಾಂ ಮಾತೃವಂಶಾನಾಂ ಸರ್ವೇಷಾಂ ಪಿತೃಣಾಂ ಕುಂಭೀಪಾಕಲೋ ಇದಧಾಮ ಸಂಘಾತಪಕಾಲಸೂತ್ರಾದಿ ವಿಧೇಭ್ಯೋ ಮಹಾಘೋರೇಭ್ಯೋ ನರಕೇಭ್ಯೋ ಉತ್ತೀರ್ಯ ತಲೈ ಸೂರ್ಯಮಂಡಲಪರ್ಯಂತಂ ಕೃತರಾಶೈರ್ವರ್ಷಸಹಸ್ರಾವಸಾನೆ ಏಕೈಕ ಏವಾಪಗ್ರಹಕ್ರಮೇಣ ಸರ್ವರಾಶ್ರಪಗ್ರಹಸಂಹಿತಕಾಲೇ ಶ್ರೀಹರಿಲೋಕೆ ನಿವಾಸಿದ್ಧ್ಯರ್ಥಂ ತ್ರಿವಣೀಕೃತ ಅಗ್ನಿಷ್ಠೋ ಮಧುರಾಪ್ತಾಪ್ತೋರ್ಯಾಂ ಶಾಂತಮನ ವಾಜಪೇಯ ಪೌಂಡರೀಕಾಶ್ರಮೇದಾದಿ ಶತಕ್ಕದ ಪುಣ್ಯಫಲಾವಾಪ್ತ್ಯರ್ಥಂ ಆಮೋದ ಪ್ರಮೋದ ಸಂಮೋದ ವೈಕುಂಠಾಖ್ಯ ಲೋಕೇಶು ಸಾಲೋಕ್ಯ ಸಾರೂಪ್ಯ ಸಾಮೀಪ್ಯ ಸಾಯುಜ್ಯ ಚತುರ್ವಿಧ ಮೋಕ್ಷಫಲ ಸಿದ್ಧಾರ್ಥಂ ಪರವ್ಯೂಹ ಅಂತರ್ಯಾಮ್ಯರ್ಚಾವತಾರ ಸ್ವರೂಪೈ ಭೃಗ್ವಾದಿಭಿರ್ಮನ್ಮಾದಿ ವಿದ್ಯವಿಶಿಷ್ಟಾದಿ ವಿಷ್ಟಗೃಹ ಕನ್ಯಾದಾನ ಕಲ್ಪೋಕ್ತ ಕನ್ಯಾದಾನ ಮಹಾದಾನ ಕರಿಷ್ಯೇ ಅಸ್ಯ ಶ್ರೀಮದಾದಿ ನಾರಾಯಣಸ್ಯ ಅನೇಕ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಅನಂತ ಕಲ್ಯಾಣ ಗುಣಗಣ ಗಾಂಭೀರ್ಯಸ್ಯ ದಿವ್ಯಮಂಗಳ ವಿಗ್ರಹಸ್ಯ ಶಂಖಚಕ್ರ ಗದಾ ಪದ್ಮಾಂಕಿತ ಕೋಟಿ ಸೂರ್ಯ ಪ್ರಕಾಶಕಸ್ಯ ಶ್ರೀಮತೋ ವೈಕುಂಠ ನಾಯಕಸ್ಯ ಶ್ರೀಮದ್ ವೈಖಾನಸ ಆಗಮೋಕ್ತ ಪ್ರಕಾರೇಣ ಆಂಗೇರ್ಸ ಬಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೆ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಪರವ್ಯೋ ಅಂತರ್ಯಾಮಿ ಅರ್ಚಾವತಾರ ರೂಪಸ್ಯ ಶ್ರೀ ಮಹಾವಿಷ್ಣೋ ಪರಬ್ರಹ್ಮಣೋರ್ನಪ್ತ್ರೀ ಆಂಗೇರ್ಸ ಬಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೆ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಜಗತ್ಕಾರಣಭೂತಸ್ಯ ಮೂಲ ಪ್ರಕೃತಿ ಸ್ವಕೀಯಮಾನಸ್ಯ ತ್ರಿಗುಣಾತ್ಮಕಸ್ಯ ಗುಣತ್ರಯ ಕರ್ಮಣೋ ಖ್ಯಾತಿವಶಾದಿ ಉತ್ಪತ್ತಿ ಸ್ಥಿತಿಲಯ ಕಾರಣಭೂತಸ್ಯ ಶ್ರೀ ಮಹಾವಿಷ್ಣೋ ಪರವಾಸುದೇವಶರ್ಮಣ ಪೌತ್ರಾಯ ಆಂಗೇರ್ಸ ಬಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇ ಪ್ರವರಾಣಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಸಮಸ್ತ ದೇವತಾಗಣ ನಿಕುಟ ಮಕುಟ ಮಣಿಗಣ ವಿಜೃಂಭಿತ ಪಾದಾರವಿಂದಸ್ಯ ಶ್ರೀ ಮಹಾವಿಷ್ಣೋ ಆದಿನಾರಾಯಣ ಶರ್ಮಣ ಪುತ್ರಾಯ ಆಂಗೇರ್ಸ ಬಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಾಯ ಭಕ್ತಲೋಕ ಪರಿಪಾಲನಾಯ ಕಿರೀಟಹಾರ ಕೇಯೂರ ದಿವ್ಯಾಭರಣ ಭೂಷಿತಾಯ ಕೌಸ್ತುಭಾಲಂಕೃತಾಯ ದಿವ್ಯಪೀತಾಂಬರಧರಾಯ ನಿಜಾವತಾರಾಯ ಸ್ವರ್ಣಗರುಡವಾಹನಾರೂಢಾಯ ಅಚಿಂತ್ಯ ದಿವ್ಯಾದ್ಭುತ ನಿತ್ಯಯೌವನ ಸ್ವಭಾವಲಾವಣ್ಯ ತೇಜೋರತ್ನಾಕರಾಯ ಅಖಿಲ ಶಾಖಾಧ್ಯಾಯಿನೋ ಶ್ರವಣ ನಕ್ಷತ್ರೇ ಮಕರರಾಸು ಜಾತಾಯ ಶ್ರೀ ಶ್ರೀನಿವಾಸ ಸ್ವಾಮಿ ಪರಬ್ರಹ್ಮಣೇ ವರಾಯ ಋಗ್ಯಜುಸ್ವಾಮಧರ್ವಣ ಸಕಲ ವೇದಾಧ್ಯಾಯಿನೀ
ಭಾರ್ಗವಚ್ಚವನ ಅಪ್ನುವಾನ ಔರ್ವ ವೈದಲ ಪಂಚಾರ್ಷಿ ಪ್ರರಾಣಿತ ಭಾರ್ಗವಸಗೋತ್ರೋದ್ಭವೀಂ ಸರ್ವಾಲಂಕಾರವದೀಂ ಸರ್ವಾಂಗಣ ಸಂಶಯವಿಧ ಪಾದಾರವಿಂದಾಂ ಶ್ರೀ ಮಹಾವಿಷ್ಣೋ ವಕ್ಷಸ್ಥಲ ನಿವಾಸಿನೀಂ ಅನಂತಗುಣಾತ್ಮಿಕಾಂ ಭೃಗೋ ಸಂಕಲ್ಪತನಿಯಾಂ ಭಾರ್ಗವೀಂ ಉತ್ತರ ಫಲ್ಗಿನಿ ನಕ್ಷತ್ರೇ ಕನ್ಯಾರಾಸು ಜಾತಾಯಾಂ ಶ್ರೀ ಶ್ರೀದೇವಿ ನಾಮ್ನೀಂ ಇಮಾಂ ಕನ್ಯಾಂ ಋಣೀದ್ವಮೇ ದಾಸ್ಯಾಮಿ ಋಗ್ಯಜುಸ್ಸಾಮಧರ್ವ ಸಕಲ ವೇದಾಧ್ಯಾಯಿನೀಂ ಕಾಶ್ಯಪಾವತ್ಸಾರಣೈ ಧ್ರುವತ್ರಯಾರ್ಷೇ ಪ್ರವರಾಣಿತ ಕಾಶ್ಯಪಸುಗೋತ್ರೋದ್ಭವೀಂ ಸರ್ವಾಲಂಕಾರವದೀಂ ಸರ್ವಾಂಗನ ಸಂಸೇವಿದ ಪಾದಾರವಿಂದಾಂ ಶ್ರೀ ಮಹಾವಿಷ್ಣೋ ಅತ್ಯಂತ ಮನೋಹರೀಂ ಕಶ್ಯಪ ಪ್ರಜಾಪತೇ ಸಂಕಲ್ಪತನಯಾಂ ಕಾಶ್ಯಪೀಂ ರೇವತಿ ನಕ್ಷತ್ರೇ ಮೀನರಾಸು ಜಾತಾಯಾಂ ಶ್ರೀ ಭೂದೇವಿ ನಾಮ್ನೀಂ ಇಮಾಂ ಕನ್ಯಾಂ ಋಣೀದ್ವಮೇ ದಾಸ್ಯಾಮಿ ಕನ್ಯಾಂ ಕನಕಸಂಪನ್ನಾಂ ಕನಕಾಭರಣೇರುದಾಂ ದಾಸ್ಯಾಂ ವಿಷ್ಣುವೇತುಭ್ಯಂ ಬ್ರಹ್ಮಲೋಕಂ ಚಿಕೀರ್ಷ್ಯ ಸಾಲಂಕೃತಾಂ ಮಾಂ ಸಾಧ್ವೀಂ ಸುಶೀಲಾಯ ಸುಮೇಧಸೇ ಪ್ರೇತೋಹಂ ಪ್ರೇಕ್ಷಾಮಿ ಸರ್ವಕಾಮ್ಯಾತ್ ಸಿದ್ಧೇ ವಿಶ್ವಂಭರ ವಿಶ್ವರೂಪಾ ಸದ್ಗುಣ್ಯ ಸರ್ವದೇವತಾ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪ್ರೀಣಾತು ಕಮಲಾಪತೀಃ ಕನ್ಯಾದಾನಸಮೂರ್ತೋಸ್ತಿ ಭವಂತೋ ಮಹಾಂತೋನು ಗೃಹ್ಣಂತು ಸುಮುಹೂರ್ತೋಸ್ತು ಹರೇ ಶ್ರೀನಿವಾಸ ಸಪ್ತಗಿರಿ ವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವದೇವೋತ್ತಮನ ದಿವ್ಯವಾದಂತಹ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ನಮ್ಮೆಲ್ಲರಿಗೂ ಕೂಡ ಪುಣ್ಯಾರ್ಜನೆಯನ್ನು ಮಾಡಲಿಕ್ಕಾಗಿ ಸಾಧನ ಶರೀರದ ಸಾರ್ಥಕತೆಯನ್ನು ಪಡೆದುಕೊಳ್ಳಲಿಕ್ಕಾಗಿ ಅವಕಾಶವನ್ನು ಸ್ವಾಮಿಯೇ ಕಲ್ಪಿಸಿಕೊಟ್ಟಿದ್ದಾನೆ. ಅಂತಹ ಆ ಸ್ವಾಮಿಯ ಪಾದ ಕಮಲಗಳನ್ನು ನಾವೆಲ್ಲರೂ ಕೂಡ ಭಜಿಸುತ್ತಾ ಆ ಸ್ವಾಮಿಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಭಕ್ತಿಯನ್ನು ನಾವು ಸಮರ್ಪಿಸೋಣ. ಜಗದೊಡೆಯನ ಸೇವೆಯಲ್ಲಿ 33 ಕೋಟಿ ದೇವತೆಗಳ ಪ್ರತಿನಿಧಿಯಾಗಿ ಅಗ್ನಿದೇವ ಬಂದು ತನ್ನ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇರತಕ್ಕಂತಹದ್ದು, ಅಗ್ನಿಯನ್ನು ಸಾಕ್ಷಿಯನ್ನಾಗಿ ಮಾಡಿ ಜಗದೊಡೆಯನ ಮತ್ತು ಶ್ರೀದೇವಿ ಭೂದೇವಿ ಅಮ್ಮನವರ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮವನ್ನು ವೈಖಾನಸ ಆಗಮ ಪಂಡಿತರು ನೆರವೇರಿಸಿಕೊಡ್ತಾ ಇದ್ದಾರೆ. ಇಂತಹ ಅಗ್ನಿ ಪ್ರತಿಷ್ಠೆ ಅನ್ನುವ ಕಾರ್ಯಕ್ರಮದ ನಂತರ ವಸ್ತ್ರ ಸಮರ್ಪಣೆಯನ್ನು ಮಾಡಿದ್ದಾರೆ. ಮಧುಪರ್ಕ ನಿವೇದನ, ಕನ್ಯಾದಾನ, ಮಹಾಸಂಕಲ್ಪ ಇವುಗಳನ್ನೆಲ್ಲವನ್ನು ಕೂಡ ಭಕ್ತಿ ಪುರಸ್ಸರವಾಗಿ ಮಾಡಿ ನಂತರ ಈಗ ಮಂಗಳಕರವಾದಂತಹ ಮಾಂಗಲ್ಯ ಪೂಜೆ, ಮಾಂಗಲ್ಯ ಧಾರಣೆ ಅನ್ನತಕ್ಕಂತಹ ಘಟ್ಟ, ಕರ್ಪೂರ ನೀರಾಜನ ಅನ್ನತಕ್ಕಂತಹದ್ದು, ಅದಕ್ಕೆ ಸಂಬಂಧಪಟ್ಟಿರುವ ರೀತಿಯಲ್ಲಿ ಮಂಗಳಕರವಾದ ಮಾಂಗಲ್ಯವನ್ನು ಶುದ್ಧೋದಕದಿಂದ ಅಭಿಷೇಕವನ್ನು ಆಚರಿಸಿ ಆ ಮಾಂಗಲ್ಯವನ್ನು ತೆಂಗಿನ ಕಾಯಿಯ ಮೇಲೆ ಇರಿಸಿ ಅರಶಿನ, ಕುಂಕುಮ ಇವುಗಳನ್ನೆಲ್ಲವನ್ನು ಕೂಡ ಆ ತೆಂಗಿನ ಕಾಯಿಯ ಮೇಲೆ ಇರಿಸಿದಂತಹ ಮಾಂಗಲ್ಯಗಳಿಗೆ ಸಮರ್ಪಣೆ ಮಾಡಿ ಪುಷ್ಪಹಾರವನ್ನು, ಸುಗಂಧಭರಿತವಾದಂತಹ ಪುಷ್ಪಮಾಲೆಯನ್ನು ಕೂಡ ಸಮರ್ಪಣೆ ಮಾಡಿ ಧೂಪದೀಪಾದಿಗಳನ್ನು ತೋರಿಸಿ ಜಗದೊಡೆಯನ ಕೈಯನ್ನು ಮುಟ್ಟಿಸಿ ಶ್ರೀದೇವಿ ಮತ್ತು ಭೂದೇವಿ ಅಮ್ಮನವರ ಕೊರಳಿಗೆ ಸಮರ್ಪಣೆ ಮಾಡುತ್ತಾರೆ. ಅಂತಹ ದಿವ್ಯವಾಗಿರ್ತಕ್ಕಂತಹ ಮಂಗಳಕರವಾದ ಮಾಂಗಲ್ಯ ಪೂಜೆ ಅನ್ನುವಂತಹ ಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇರುವಂತಹವರಾಗಿದ್ದೇವೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ಸ್ವಾಮಿಯನ್ನು, ಸ್ವಾಮಿಯ ಪಾದ ಕಮಲಗಳನ್ನು, ಸ್ವಾಮಿ ನಮಗೆ ತಿಳಿಸಿರತಕ್ಕಂತಹ ಉಪದೇಶವನ್ನೆಲ್ಲವನ್ನು ಕೂಡ ಪಡೆದುಕೊಳ್ಳುತ್ತಾ ಜಗದೊಡೆಯನಲ್ಲಿ ವಿಶೇಷವಾದಂತಹ ಭಕ್ತಿಯನ್ನು ಮಾಡಲಿಕ್ಕಾಗಿ ಆ ತಾಯಿಯನ್ನು ಪ್ರಾರ್ಥಿಸಬೇಕು. ಭಗವಂತನ ತತ್ವಜ್ಞಾನವನ್ನು ನಮಗೆ ದಯಪಾಲಿಸು ಹೇ ತಾಯಿ ಎಂಬುದಾಗಿ ಶ್ರೀದೇವಿ ಅಮ್ಮನವರನ್ನು ಪ್ರಾರ್ಥಿಸೋಣ. ತಾಯಿಯೇ, ನಿನ್ನ ಪದ ತೋಯಜ ಕೆರಗುವೆ, ನಿನ್ನ ಪಾದ ಕಮಲಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ತಾಯಿಯೇ, ನಿನ್ನ ಪದ ತೋಯಜ ಕೆರಗುವೆ, ಮಾಯಾದೇವಿ ಹರಿಕಾಯ ನಿವಾಸಿನಿ, ಭಗವಂತನಲ್ಲಿಯೇ ಭಗವಂತನ ವಕ್ಷಸ್ಥಳದಲ್ಲಿ ವಾಸ ಮಾಡ್ತಕ್ಕಂತಹ ಹೇ ತಾಯಿ. ಕರ್ದಮ ಜಾಲೆಯೇ ಭದ್ರ ಶರೀರೇ, ನಿನ್ನನ್ನು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಹೊಸ ಕಣ್ಣು ಎನಗೆ ಹಚ್ಚಲಿ ಬೇಕು ಜಗದಂಬ ವಸುದೇವ ಸುತನ ಕಾಂಬುದಕ್ಕೆ.
ಈ ಭೌತಿಕವಾಗಿರ್ತಕ್ಕಂತಹ ಪಾಂಚಭೌತಿಕವಾದಂತಹ ಈ ಶರೀರದಲ್ಲಿರುವಂತಹ ಏನು ಕಣ್ಣೇನಿದೆ, ಇಂತಹ ಈ ಕಣ್ಣಿನಿಂದ ಲೌಕಿಕವಾದ ರೀತಿಯಲ್ಲಿ ಮೂರ್ತಿಯ ರೂಪದಲ್ಲಿರತಕ್ಕಂತಹ ಭಗವಂತನನ್ನು ನೋಡಬಹುದೇ ಹೊರತು ಆನಂದಮಯನಾದಂತಹ ಜ್ಞಾನಸ್ವರೂಪನಾದಂತಹ ಜಗದೊಡೆಯನನ್ನು ನೋಡಲಿಕ್ಕಾಗುವುದಿಲ್ಲ. ಹಾಗೆ ನೋಡಬೇಕು ಅಂತಾದರೆ, ಅವನ ತತ್ವಜ್ಞಾನ ನಮಗಾಗಬೇಕು ಅಂತಾದರೆ ಅಪ್ರಾಕೃತವಾಗಿರತಕ್ಕಂತಹ ಕಣ್ಣನ್ನು, ಜ್ಞಾನರೂಪವಾಗಿರತಕ್ಕಂತಹ ಕಣ್ಣನ್ನು ಹೇ ತಾಯಿ ದಯಪಾಲಿಸು, ಆ ವಸುದೇವ ಸುತನ ಕಾಂಬುದಕ್ಕೆ ಎಂಬುದಾಗಿ ತಾಯಿಯನ್ನು ನಾವೆಲ್ಲರೂ ಕೂಡ ಪ್ರಾರ್ಥಿಸೋಣ. ಆ ತಾಯಿಯ ಅನುಗ್ರಹ ಆಯಿತು ಅಂತಾದರೆ ಭಗವಂತನ ಜ್ಞಾನ, ಭಗವಂತನ ತತ್ವಜ್ಞಾನ ನಮ್ಮ ಜೀವ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಾವು ಪಡೆಯತಕ್ಕಂಥವರಾಗ್ತೇವಂತೆ. ಹಾಗಾಗಬೇಕು ಅಂತಾದರೆ ಭಗವಂತನ ಸಂಪೂರ್ಣವಾಗಿರ್ತಕ್ಕಂತಹ ಅನುಗ್ರಹವನ್ನು ಪಡೆದುಕೊಂಡಿರತಕ್ಕಂತಹ ಶ್ರೀ ಮಹಾಲಕ್ಷ್ಮಿಯ ಶರಣು ಹೊಂದುವಿಕೆ ಅನ್ನೋದು ಬಹಳ ಮುಖ್ಯ. ಆದ್ದರಿಂದ ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ ಆ ತಾಯಿಯನ್ನು ಸ್ತುತಿಸ್ತಾ ಇರ್ತಾರಂತೆ. ಅದಕ್ಕಾಗಿಯೇ ಹೇಳ್ತಾರೆ, ಆ ತಾಯಿಯೇ ವೇದದಲ್ಲಿ ತಿಳಿಸ್ತಾ ಇದ್ದಾಳೆ, ಅಹಂ ರುದ್ರೇಭಿ ವಸುಭಿ ಚರಾಮಿ, ಅವರಿಂದ ಕೂಡಿಕೊಂಡು ನಾನು ಸಂಚಾರ ಮಾಡ್ತೇನೆ. ಅದ್ಭುತವಾದ ರೀತಿಯಲ್ಲಿ ಯಂ ಕಾಮಯೇ ತಂ ತಂ ಉಗ್ರಂ ಕೃಣೋಮಿ, ರುದ್ರದೇವರ ಸ್ಥಾನದಲ್ಲಿ ಕೂಡಿಸ್ತೇನೆ, ತಂ ಬ್ರಹ್ಮಾಣಂ ಬ್ರಹ್ಮಸ್ಥಾನದಲ್ಲಿಯೂ ಕೂಡ ಕೂಡಿಸ್ತೇನೆ, ತಂ ಋಷಿಂ ಋಷಿಯನ್ನಾಗಿ ಮಾಡ್ತೇನೆ, ಮಹಾಜ್ಞಾನಿಯನ್ನಾಗಿ ಮಾಡ್ತೇನೆ. ಅದೇ ಭಗವಂತನಲ್ಲಿ ದ್ವೇಷ ಮಾಡಿದ್ದು ಅಂತಾದರೆ ಯಾರಾದರೂ ಕೂಡ ಉಪೇಕ್ಷಿಸುವುದಿಲ್ಲ, ಅವರನ್ನು ಶಿಕ್ಷಿಸಿಯೇ ಬಿಡುತ್ತೇನೆ ಎಂಬುದಾಗಿ ಆ ತಾಯಿ ಅಂಬೃಣಿ ಸೂಕ್ತದಲ್ಲಿ ಹೇಳಿಕೊಂಡಿದ್ದಾಳೆ. ಅಂತಹ ಆ ತಾಯಿ ಮಂಗಳಕರವಾದಂತಹ ಮಾಂಗಲ್ಯ ರೂಪವನ್ನು ಕೂಡ ತಾನೇ ಪಡೆದು ಭಗವಂತನ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾಳೆ. ಅಂತಹ ಆ ಮಂಗಳಕರವಾದ ಮಾಂಗಲ್ಯದ ಪೂಜೆ ಅನ್ನುವಂತಹದ್ದನ್ನು ನಾವು ವೀಕ್ಷಿಸ್ತಾ ಇದ್ದೇವೆ. ಆತ್ಮೀಯ ವೀಕ್ಷಕರೇ, ಮಾಂಗಲ್ಯ ಪೂಜೆ ಎನ್ನುವ ಕಾರ್ಯಕ್ರಮದ ನಂತರ ಆ ಭಗವಂತನ ಕೈಯನ್ನು ಮುಟ್ಟಿಸಿ ಆ ಮಾಂಗಲ್ಯಗಳನ್ನು ಶ್ರೀದೇವಿ ಅಮ್ಮನವರ ಕೊರಳಿಗೂ ಹಾಗೂ ಜಗದೊಡೆಯನ ಕೊರಳಿಗೂ ಕೂಡ ಸಮರ್ಪಿಸುವಂತಹದ್ದು. ಅಂತಹ ದಿವ್ಯವಾದಂತಹ ಶುಭ ಮುಹೂರ್ತ ಇದು ಬಂದು ಒದಗ್ತಾ ಇದೆ. ನಾವೆಲ್ಲರೂ ಕೂಡ ಭಾಗಿಗಳಾಗಿ ಜಗದೊಡೆಯನ ಶ್ರೀದೇವಿ ಭೂದೇವಿ ಅಮ್ಮನವರ ಈ ವಿಶಿಷ್ಟವಾದ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಸಂದರ್ಭ ಏನಿದೆ ಇದು ನಮ್ಮೆಲ್ಲರಿಗೂ ಕೂಡ ಮಂಗಳವನ್ನು ಉಂಟು ಮಾಡುವಂತಹದ್ದಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಸಪ್ತಗಿರಿ ವಾಸ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಲಕ್ಷ್ಮೀರಮಣ ಗೋವಿಂದ ಗೋವಿಂದ ಧರಾರಮಣ ಗೋವಿಂದ ಗೋವಿಂದ ಧಾತ್ರೀರಮಣ ಗೋವಿಂದ ಗೋವಿಂದ ಎಂಬುದಾಗಿ ಆ ಗೋವಿಂದನ ನಾಮಗಳನ್ನು ನಾವೆಲ್ಲರೂ ಕೂಡ ಭಜಿಸುತ್ತಾ ಮಾಂಗಲ್ಯ ಧಾರಣ ಮಹೋತ್ಸವವನ್ನು ವೀಕ್ಷಿಸಿ ಕೃತಕೃತ್ಯರಾಗೋಣ. ಹರೇ ಶ್ರೀನಿವಾಸ ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಆಪದ್ ಬಾಂಧವ ಅನಾಥ ರಕ್ಷಕ ಗೋವಿಂದ ಗೋವಿಂದ ರಮಾರಮಣ ಗೋವಿಂದ ಗೋವಿಂದ ಧರಾರಮಣ ಗೋವಿಂದ ಗೋವಿಂದ ಅಧಃ ಸೀತಾ ಸಾವಿತ್ರೀ ಸುಮಂಗಳೀರ್ಯಂ ಮಧೌರ್ಯಮಾಗುಂ ಸಮೇತ ಪಶ್ಯತ ಸೌಭಾಗ್ಯಮತ್ವೇ ದತ್ತಾಯಾದ ಸಂನಿವರೇದನ ಶ್ರಿಯೇ ಜಾತಶ್ರಿಯ ಆನಿರ್ಯಾಯ ಶ್ರೀ ಅಂಬಯೋ ಚರದೃಭ್ಯೋ ದಾತಿ ಶ್ರೀ ಅಂಬಸಾನಾಮೃತತ್ತಮಾಯನ್ ಭವಂತಿ ಸತ್ಯ ಸಮಿಧಾಂ ದದ್ರೌ ಶ್ರೀದೇವ್ಯೈ ನಮಃ ಮಾಂಗಲ್ಯಧಾರಣ ಸುಮೂರ್ತೋಸ್ತಿ ಭವಂತೋ ಮಹಾಂತೋ ನು ಗೃಹಂತು ಸುಮೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಪ್ರಜಾಪತಿ ಸ್ವಾಮಗಂ ರಾಜ ನಮಸೃಜತ ತಂತ್ರಯೋ ವೇದ ಅನ್ಮಸೃಜ್ಯಂತ ತಾನ್ ಹಸ್ತೆ ಗುರುತ ಅಧಃ ಸೀತಾ ಸಾವಿತ್ರೀ ಸುಮಂಗಳೀರ್ಯಂ ಮಧುರಿಮಾಗುಂ ಸಮೇತ ಪಶ್ಯತ ಸೌಭಾಗ್ಯಮತ್ವೈ ದತ್ತಾಯಾದಾಸ್ತಂ ವಿಪರೇತನ ಮೇದಿನೀ ದೇವೀ ವಸುಂಧರೇ ಸ್ಯಾದ್ವಸುಧಾ ದೇವೀ ವಾಸವೀ
ಬ್ರಹ್ಮವರ್ಚಸ ಪಿತೃಣಾಂ ಶ್ರೋತ್ರಂ ಚಕ್ಷುರ್ಮಣಃ ಭೂದೇವ್ಯೈನಮಃ ಮಾಂಗಲ್ಯಧಾರಣ ಸುಮೂರ್ತೋಸ್ತುತಿ ಭವಂತು ಮಹಾಂತೋ ನುರುಣ್ಣಂತು ಸುಮೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಓಂ ಭೂತಿ ಪುರೋಕ್ತಿಷ್ಟಾಯಾಮಸ್ಯಾಂ ಶ್ರೀನಿವಾಸ ಸ್ವಾಮಿನಃ ವೈವಾಹಿಕ ಉತ್ಸವಕರ್ಮಾಂಗಂ ಲಾಜಹೋಮಂ ಹೋಷ್ಯೇ ಐದೇನ ಮನಸ್ವ ಅನ್ಮದೇನ ಮನಸ್ವ ಸರಸ್ತೇನ ಮನಸ್ವ ದೇವಸವಿ ತಪ್ಪಸವ ಇಮಾಂ ಲಾಜಾಂತ್ಯಭಿಹಾರ್ಯ. ಇಮಾಂ ಲಾಜಾನವಪಾಮಿ ಸಮೃದ್ಧಿಕರಣಾನ್ ಮಮ ಸುಭ್ಯಂತ ಸಂಬರಣಾಂ ಸದಗ್ನರಣಮುನ್ಯತಾಂ ಯನ್ನಾರ್ಯವ ಬ್ರೂತೆ ಅಗ್ನೋ ಲಾಜಾನವಪಂತಿ ದೀರ್ಘಾಯುರಸ್ವರೇಪತಿರೇದಂತಾಂ ಜ್ಞಾತಯೋ ಮಮ ಸ್ವಾಹ ಉದಾಯುಸಾ ಸ್ವಾಯುಷೋದೋ ಜೇನಾಗಮೃಷೇಣೋ ತರ್ಜನ್ಯಸ್ಯ ರುಕ್ಮೇಣೋ ದಸ್ತಾಮುದಾಗಮನು ವಿಶ್ವಾವುದತ್ವಯಾ ವಯಂ ಧಾರಾ ಧನ್ಯಾ ಇವ ಅತಿಗಾಹೇ ಮಹಿದ್ವಿಷಃ. ಇಮಾಂ ಲಾಜಾನವಪಾಮಿ ಸಮೃದ್ಧಿಕರಣಾನ್ ಮಮ ತುಭ್ಯಂತ ಸಂಬನನಾಂ ಸದಗ್ನಿರಣಮನ್ಯತಾಂ ಯನ್ನಾರ್ಯುಪಬ್ರೂತೆ ಅಗ್ನೌ ಲಾಜಾನಃ ವಪಂತಿ ದೀರ್ಘಾಯುರಸ್ವರೇಪತಿರೇದಂತಾಂ ಜ್ಞಾತಯೋ ಮಮ ಸ್ವಾಹ ಉದಾಯುಷಾ ಸ್ವಾಯುಷೋದೋ ಹಿಜೇನಾಗುಂಬೃಷೇಣೋ ತರ್ಜನ್ಯಸ್ಯ ಸುಷ್ಮೇಣೋ ದತ್ತಾ ಅಮದಾಗುಂ ಅನು ವಿಶ್ವಾವುದತ್ವಯಾ ವಯಂ ಧಾರಾ ವಧನ್ಯಾ ಇವ ಅತಿಗಾಹೇ ಮಹಿದ್ವಿಷಃ. ಇಮಾಂ ಲಾಜಾನವಪಾಮಿ ಸಮೃದ್ಧಿಕರಣಾನ್ ಮಮ ಸುಭ್ಯಂತ ಸಂಬನನಾಂ ಸದಗ್ನಿರಣಮನ್ಯತಾಂ ಯನ್ನಾರ್ಯುಪಬ್ರೂತೆ ಅಗ್ನೌ ಲಾಜಾನವಪಂತಿ ದೀರ್ಘಾಯುರಸ್ವರೇಪತಿರೇದಂತಾಂ ಜ್ಞಾತಯೋ ಮಮ ಸ್ವಾಹ
ಉದಾಯಿತಾಶ್ವಾಯುಷೋ ದೋಹಿದೇನಾಗಂ ದೇನೋ ತರ್ಜನ್ಯಶ್ಚ ಸುಷ್ಮೇಣ ದಸ್ತಾಮುತಾಗಂ ಅನು ವಿಶ್ವಾವದತ್ವಯಾ ವಿಜಂ ಧಾರಾವಧನ್ಯಾ ಇವ ಅಧಿಗಾಹೇ ಮಹಿದ್ವಿಷಃ. ಓಂ ಭೂಸ್ವಾಹ ಓಂ ಭೂಸ್ವಾಹ ಓಂ ಸ್ವಸ್ವಾಹ ಓಂ ಭೂರ್ಭುವಸ್ವಾಹ ಇದೇ ನಮಗಸ್ತಾ ಹನುಮದೇ ನಮಗಸ್ತಾ ಸರಸ್ತೇ ನಮಗಸ್ತಾ ದೇಹದ ಅಪ್ರಾಸಾ ವಿಹಿ ಓಂ ಭೂತಿ ವಿರೋಕ್ತಿಷ್ಟಾಯಾಮಸ್ಯ ಹಂ ಶ್ರೀನಿವಾಸ ಸ್ವಾಮಿನ ವೈವಾಹಿಕೋತ್ಸವಕರ್ಮಾಂಗಂ ಸ್ವರಮಂತ್ರ ಪರ್ಯಾತನಾಥ ಪರಾಶ್ಚಾತ್ ಮತೋ ದೇವಾದಿ ವೈಷ್ಣವ ಮೋಷ್ಯೆ ಐದೇ ನಿಮಸ್ವಾ ನಮದೇ ನಿಮಸ್ವಾ ಸರಸ್ತೇ ನಿಮಸ್ವಾ ದೇಹ ತಪಸ್ವಾ ಓಂ ಮತೋ ದೇವಾವಂದ್ರದ ವಿಷ್ಣು ಚಕ್ರಮೇ ಪೃಥಿವ್ಯಾ ಸಪ್ತಾಂ ವಿಸ್ವಾಹ ಇದಂ ವಿಷ್ಣು ಚಕ್ರಮೇ ತ್ರೇಧಾನ ದೇವದಂ ಸಮೂಹ ನಮಸ್ವಾಗಂ ಶ್ರೇ ಸ್ವಾಹ ತ್ರೀಣಿ ಪದಾ ವಿಚಕ್ರಮೇ ವಿಷ್ಣು ಗೋಪಾದಾಭ್ಯಾತ ಧರ್ಮಾಣ ಧಾರಯನ್ ಸ್ವಾಹ ವಿಷ್ಣೋ ಕರ್ಮಾಣಿ ಪ್ರಸೇತೋ ವೃಧಾನಿ ಸೇ ಇಂದ್ರಸೇ ಜಸಖಾ ಸ್ವಾಹ ತದ್ವಿಷ್ಣೋ ಪರಮಪದಂ ಸದಾ ವಸನ್ ಸ್ವರ್ಯ ದಿವಿ ವಿಚಕ್ಷಾ ದುಸ್ವಾಹ ಪದ್ಯಪ್ರಾಸ ನಿವಾರ್ಧ್ರವಾಗಂ ದಸಂತೆ ವಿಷ್ಣು ಅರುತ್ರಂ ಪದಕ್ಕೆ ಸ್ವಾಹ ಓಂ ಭೂಸ್ವಾಹ ಓಂ ಭೂಸ್ವಾಹ ಓಂ ಸ್ವಸ್ವಾಹ ಓಂ ಭೂರ್ಭುವ ಸ್ವಾಹ ಅದೇ ನಮಗಸ್ತಾ ನಮದೇ ನಮಗಸ್ತಾ ಸರಸ್ತೇ ನಮಗಸ್ತಾ ದೇವದೇವತ ಪ್ರಾಸ ವಿಹಿ ಓಂ ಭೂತಿ ಪುರೋಕ್ತಿಷ್ಟಾಯಾಮಸ್ಯ ಹಂ ಶ್ರೀನಿವಾಸ ಸ್ವಾಮಿನ ವೈವಾಹಿಕೋತ್ಸವಕರ್ಮಾಂಗಂ ಕರ್ಮ ಸಾಫಲ ತಂಪರಿಷ್ಠಾ ತಂತ್ರಂಗರಿಷ್ಯೇ ಐದೇ ನಿಮಸ್ವಾ ನಮದೇ ನಿಮಸ್ವಾ ಸರಸ್ತೇ ನಿಮಸ್ವಾ ದೇವದೇವತ ಪ್ರಸವಾ ಯದಸ್ಯ ಕರ್ಮಣೋ ತೀರ್ಥಮ್ಯ ಧ್ಯಾನೇನ ಮಹಾಕರ್ಮ ಅಗ್ನಿಸ್ವ ಸ್ವಷ್ಟಾರ್ಥಂ ಕದೋತ ಸ್ವಾಹ ಅಗ್ನೇಯೇ ಸೃಷ್ಟಗದೇ ಸ್ವತಃತೇನ ಅಂಕಾಮಾನಾಗ ಸಮುದ್ರತೆಯ ಸ್ವಾಹ ಅಗ್ನೇಯ ಸ್ವಾಹ ಅಗ್ನೇ ನದಾಯ ಸ್ವಾಹ ಅಗ್ನೇ ನಮದೇ ಸ್ವಾಹ ಪ್ರಜಾಪತಿಯ ಸ್ವಾಹ ಇಂದ್ರಾಯ ಸ್ವಾಹ ವಿಶ್ವೇಭ್ಯ ದೇವೇಭ್ಯ ಸ್ವಾಹ ಸರ್ವಾಭ್ಯ ದೂತಾಭ್ಯ ಸ್ವಾಹ ಸರ್ವತ್ರೈವಾದಿಷ್ಟಂ ಸರ್ವತ್ರೈವಾನಾದಿಷ್ಟಂ ದೇವತಮಸ್ಮೈ ಸ್ವಾಹ ಅಗ್ನೇಯೇ ಸೃಷ್ಟಗದೇ ಸ್ವಾಹ ವಾಸ್ತವದೇ ನಮ ವಾಸ್ತವದೇ ಸ್ವಾಹ ಜನ್ಮಾತ್ಮ ಮಿಂದಾಭವದಗ್ನಿ ಸತ್ಪನರಾಹ ಜಾತವೇ ದಾಭಿ ಸ್ವಾಹ ಪುನರಗ್ನಿ ಚಕ್ಷರಾತ್ಮೇಂದ್ರ ಬಲಸ್ವೈ ಪುನನ್ವ್ಯಕ್ಷಾತ್ಮಕ್ಷೋ ಸ್ವಾಹ ಇಷ್ಟೇಭ್ಯ ಸ್ವಾಹ ವಿಶಿಷ್ಟೇಭ್ಯ ಸ್ವಾಹ ಭೇಷನ್ ದೃಷ್ಟೇ ಸ್ವಾಹ ನಿಷ್ಕೃತ್ಯ ಸ್ವಾಹ ದೇವರಾಧ್ಯೈ ಸ್ವಾಹ ದೇವೀಭ್ಯ ಸ್ವಾಹ ತನುಭ್ಯ ಸ್ವಾಹ ವೃದ್ಧೈ ಸ್ವಾಹ ಸಮೃದ್ಧೈ ಸ್ವಾಹ ಸರ್ವಸಮೃದ್ಧೈ ಸ್ವಾಹ ಆಶ್ರಾಯತಮತ್ಯಾಶ್ರಾಯತಮ ಷಟ್ಕುಟಮತ್ತನೋ ತಂಚಗ್ನಿ ಅತಿರಿಕ್ತಂ ಕರ್ಮಣೇಚೇ ನಮಗ್ನ ಪರಮಾಣ್ ಪ್ರತಿನಿಧಿಕಲ್ಪೇನ್ ಸ್ವಾಹ ಕೃತಾ ದೇವಾನ್ ಸ್ವಾಹ ಬ್ರಹ್ಮ ಪ್ರತಿಷ್ಠಾಮನ ಸಹ ಬ್ರಹ್ಮ ವಾಚೋ ಬ್ರಹ್ಮ ಯಜ್ಞಾನ ಸಾಮರ್ಜ್ಯ ಯಥೋ ಶೇಷಧೀಮಯ ಸ್ವಾಹ ಸಮಯ ತೇಜೋ ತೇಜಮಧೇ ಸ್ವಾಹ ಯಮಸ್ತೇಮೇ ಬಾಯ ಸ್ವಾಹ ಸೂರ್ಯಧೀಮೇ ದಕ್ಷಿಣ ಮೇ ಬಾಯ ಸ್ವಾಹ ಸೋಮಸ್ಧೀಮೇ ಚಿತ್ತಮೇ ಬಾಯ ಸ್ವಾಹ ವಾಯೋಧಿಮೇ ಪ್ರಾಣಾನ್ಮೇ ಬಾಯ ಸ್ವಾಹ ಬ್ರಹ್ಮಣೋಧೀಮೇ ಬುದ್ಧಿಮೇ ಬಾಯ ಸ್ವಾಹ ಸಪ್ತಯಜ್ಞೇ ಸಮಯ ಸಪ್ತ ಸ್ವಾಹ ಸಪ್ತಶ ಸದಾಮ ಪ್ರಿಯಾಣಿ ಸಪ್ತಹೋತ್ರ ಸಪ್ತಧಾತ್ವ ಇಂದ್ರಿಯ ಸಪ್ತಯೋನಿಯ ರಾವಣ ಸ್ವಾಗತೇನ ಸ್ವಾಹ ಅಗ್ನಿರ್ಭಕ್ತ ಸ್ವಾಹ ವೇದಿರ್ಭಕ್ತ ಸ್ವಾಹ ದೇವರ್ಭಕ್ತ ಸ್ವಾಹ ಪ್ರತಿಭಕ್ತ ಸ್ವಾಹ ವಶುಧನಸ್ತುತಿ ಗಂಧರ್ವ ಸೃಷ್ಟಿಭಕ್ತ ಸ್ವಾಹ ಅಗ್ನಿಜೀರ್ಣಂ ವೇದ ಜೀರ್ಣಂ ದೇವ್ ಜೀರ್ಣಂ ಪದವಿ ಜೀರ್ಣಂ ಔಷಧ ವನಸ್ಪತಿ ಗಂಧರ್ವ ಸೃಷ್ಟಿ ಜನಕ ಸ್ವಾಹ ಋತದಾನ ವಿದ್ವಾನ್ ಶಬ್ದೇನ ಪೂರ್ಣಮಾಹುತಿಂಜ ಹೋಮಿ ಮನಸ ಪ್ರಜಾಪತಯೇ ಸ್ವಾಹ ಸಪ್ತತೆ ಸಮದ ಸಪ್ತಿಹಾ ಸಪ್ತಶ ಸಪ್ತಾಮ ಪ್ರಿಯಾಣಿ ಸಪ್ತಹೋತ್ರ ಸಪ್ತಾತ್ವ ಇಂದಿಯ ಪ್ರೋಣಿ ರಾವಣ ಸ್ವಾಗತೇನ ಸ್ವಾಹ ಅಗ್ನಿಸ್ತ್ರಿಪದು ವೇದಸ್ತ್ರಿಪದು ದೇವಸ್ತ್ರಿಪದು ಪದಿವಸ್ತ್ರಿಪದು ಬ್ರಹ್ಮಾದ್ಯ ಸ್ತ್ರಿಪ್ಯಂತಾಂ ಭೋಷಧನ ಸುಂದರ್ವಾಸ್ತ್ರಿಪ್ಯಂತಾಂ ಯದಕ್ಷಪದ ಮಹಾಪ್ರದ ಮಹಾ ಸಾಕ್ಷಿಮಸ್ತ ತೃಪ್ಯಂತಾಂ ಐದೇ ನಮಗಸ್ತಾ ಹನುಮದೇ ನಮಗಸ್ತಾ ಸತೇ ನಮಗಸ್ತಾ ದೇವ ಪ್ರಾಸಾ ವಿಹಿ ಪವಿತ್ರ ಪವಿತ್ರ ಮೇ ಭೂಯಾತ್ ಸಹ ಪವಿತ್ರ ಪವಿತ್ರ ಮೇ ಭೂಯಾತ್ ಸಹ ಪ್ರಾಚ್ಯಂತಾಂ ಪ್ರದೀಚಾಂತ ಶಿವರಾಪಶ ಮಾರ್ಜಂತಾಂ ಅಭ್ಯಪ್ರೋಕ್ಷ ಆಪ್ಯಾಯಂತಾಮ ಬೋಹೃದ ಮೃಷದಾಂ ಪ್ರಷದಯಶ್ಚ ದಿವಂಗಚ್ಚದತನೋರುಷ್ಟಿಮೇರಿಯ ಸ್ವಾಹ ಶುದ್ಧ್ಯಂತಾಂ ಸದನ ದೇವಸದನಂ ಶುದ್ಧ್ಯಂತಾಂ ದೇವಸದನಂ ಭೂತಿಸ್ಮಾತೇಲಪದೇ ನಿತ್ಯಂ ಸರ್ವಯಜ್ಞಕೃತಂ ಭವೇತ್ ಅಗ್ನಿಮಾರುತಿಯೋದ್ಭುತಿ ಆದಿತ್ಯಸ್ಸೋಮೋ ನಮಃ ತ್ರಿಯಾಯುಷಂ ಜಮದಗ್ನೇ ಕಶ್ಯಪಸ್ಯ ತ್ರಿಯಾಯುಷಂ ತದ್ದೇವಾನಾಂ ತ್ರಿಯಾಯುಷಂ ತನ್ಮಯಸ್ಯ ತ್ರಿಯಾಯುಷಂ ದೀರ್ಘಾಯತ್ವಾಯ ಬಲಾಯ ಸದಾಯ ಸದಂಜ ವರ್ತತೆ ತ್ರಿಯಾಯುಷಂ ಆ ಭವಿಷ್ಯಾ ಮೇ ಭೂತಾನು ಭೂತಿರಾಧನ ಮೇರ್ನಾದಿತ್ಯೇ ಯೋಗಸುರ ಮಾತ್ರ ಸತ್ವಾರ್ಯದೇನ ಇಕ ದೀರ್ಘ ಮಾತ್ರ ತಸ್ಮಾರು ನಾ ಭೂಯ ಶಕ್ತಿಯ ಜಿಮ್ಮದ ಆಪೋ ಶ್ರೀನಾಹಂ ದೇ ಶ್ರೀ ಭೂಯಾದ ಮತ್ತೆ ಜ್ಞಾನ ಶ್ರೀನಾಹಂ
ಹರೇ ಶ್ರೀನಿವಾಸ ಸಪ್ತಗಿರಿ ವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಸರ್ವಂ ಶ್ರೀ ಭೂನೀಳ ಶ್ರೀನಿವಾಸಾರ್ಪಿತಮಸ್ತು ಎಂಬುದಾಗಿ ಸರ್ವವನ್ನು ಕೂಡ ಸ್ವಾಮಿಯ ಪಾದ ಕಮಲಗಳಲ್ಲಿ ಸಮರ್ಪಣೆ ಮಾಡಿ ಕರ್ಮದ ಶುದ್ಧತೆಯನ್ನು ಸಂಪಾದನೆ ಮಾಡ್ತಾ ಇರತಕ್ಕಂಥದ್ದು. ಅದಾದ ನಂತರ ವಾರಣ ಮಾಯರಮೆಂಬಂತಹ ಕೈಂಕರ್ಯ ಅನ್ನಮಾಚಾರ್ಯ ವಂಶಸ್ತ್ರೀಗೆ ಸಂಬಂಧಪಟ್ಟಿರತಕ್ಕಂಥವರು ಒಂದು ಕಡೆ, ದೀಕ್ಷಾವಸ್ತ್ರಧಾರಿಯಾದಂತಹ ಅರ್ಚಕರು ಮತ್ತೊಂದು ಕಡೆ, ಹೀಗೆ ಎದುರು ಬದರಾಗಿ ಕುಳಿತುಕೊಂಡು ಎರಡು ತೆಂಗಿನಕಾಯಿಗಳನ್ನು ಉರುಳಿಸಿಕೊಳ್ಳತಕ್ಕಂತಹ ದೃಶ್ಯವನ್ನು ನಾವು ವೀಕ್ಷಿಸ್ತಾ ಇದ್ದೇವೆ. ಆತ್ಮೀಯ ವೀಕ್ಷಕರೇ, ಇದೊಂದು ಘಟನೆಯ ನೆನಪಿನಲ್ಲಿ ನಡೆಸತಕ್ಕಂತಹ ಕಾರ್ಯಕ್ರಮವಾಗಿದೆ. ತಮಿಳುನಾಡಿನ ಶ್ರೀವಲ್ಲಿ ಪುತ್ತೂರಿನಲ್ಲಿ 12 ಆಳ್ವಾರರಲ್ಲಿ ಒಬ್ಬರಾದಂಥವರು ವಿಷ್ಣುಚಿತ್ರ ಅವರ ಮಗಳೇ ಗೋದಾದೇವಿ ಭೂದೇವಿಯ ಅಂಶ ಸಂಭೂತಳು. ಆ ತಾಯಿ ಕನಸಿನಲ್ಲಿ 1000 ಆನೆಗಳನ್ನು ತೆಗೆದುಕೊಂಡು ಶ್ರೀಕೃಷ್ಣ ತನ್ನ ತಂದೆಯ ಬಳಿಗೆ ಬಂದು ಕನ್ಯಾದಾನ ಮಾಡುವಂತೆ ಕೇಳಿಕೊಳ್ಳುವ ದೃಶ್ಯವನ್ನು ನೋಡ್ತಾಳೆ. ಅದನ್ನು ತನ್ನ ಸಖಿಯರಿಗೆ ವಿವರಿಸುತ್ತಾಳೆ. ಆ ಘಟನೆಯ ನೆನಪಿನಲ್ಲಿ ನಡೆಸತಕ್ಕಂತಹ ಕಾರ್ಯಕ್ರಮವೇ ನಾವೆಲ್ಲರೂ ಕೂಡ ನೋಡ್ತಾ ಇರತಕ್ಕಂತಹ ವಾರಣ ಮಾಯರಂ ಎಂಬುವಂತಹ ಕಾರ್ಯಕ್ರಮ. ವಾರಣ ಅಂದರೆ ಆನೆ, ಆಯಿರ ಎಂದರೆ 1000. 1000 ಆನೆ ಎಂಬ ಹೆಸರನ್ನು ಇರಿಸಿದ್ದಾರೆ. ಅದಾದ ನಂತರ ಮಾಲಾ ಪರಿವರ್ತನೆ ಅನ್ನುವಂತಹ ಕಾರ್ಯಕ್ರಮ ಎಲ್ಲ ವಿವಾಹಗಳಲ್ಲಿಯೂ ಕೂಡ ಸಾಮಾನ್ಯವಾಗಿ ಕಂಡು ಬರತಕ್ಕಂಥದ್ದೇ, ಇಲ್ಲಿ ಮಾತ್ರ ವಿಶೇಷವಾಗಿ ಕಂಡು ಬರುತ್ತದೆ. ಏನದು ಅಂತಂದರೆ, ಸ್ವಾಮಿಯ ಕೊರಳನ್ನು ಅಲಂಕರಿಸಿದಂತಹ ಗಜಮಾಲೆ, ಶ್ರೀದೇವಿ ಅಮ್ಮನವರ ಕೊರಳನ್ನು ಅಲಂಕರಿಸಿ ಪುನಃ ಸ್ವಾಮಿಯನ್ನು ಸೇರುವಂತಹದ್ದು, ಪುನಃ ಅದೇ ಮಾಲೆಯನ್ನು ಭೂದೇವಿ ಅಮ್ಮನವರ ಕೊರಳಿಗೂ ಕೂಡ ಸಮರ್ಪಿಸುತ್ತಾರೆ, ಪುನಃ ಅದನ್ನು ಜಗದೊಡೆಯನಿಗೆ ಸೇರಿಸತಕ್ಕಂಥದ್ದು. ಹೀಗೆ ಒಂದೇ ಮಾಲೆಯನ್ನು ಪರಸ್ಪರವಾಗಿ ಬದಲಾವಣೆಯನ್ನು ಮಾಡತಕ್ಕಂತಹದ್ದಾಗಿ, ಕಟ್ಟ ಕಡೆಯಲ್ಲಿ ಬಿಡಿಯ ಸಿಂಹಾಸನದಲ್ಲಿ ಕುಳಿತಿರ್ತಕ್ಕಂತಹ ಶ್ರೀದೇವಿ ಮತ್ತು ಭೂದೇವಿ ಅಮ್ಮನವರು ಸ್ವಾಮಿಯ ಸಿಂಹಾಸನದಲ್ಲಿಯೇ, ಸ್ವಾಮಿಯ ಎಡಬಲದಲ್ಲಿಯೇ ವಿರಾಜಿಸುತ್ತಾ ಭಕ್ತ ಕೋಟಿಯನ್ನು ಅನುಗ್ರಹಿಸತಕ್ಕಂತಹದ್ದು. ಹೀಗೆ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ಭಗವಂತನಲ್ಲಿ ದೃಢವಾದ ವಿಶ್ವಾಸದಿಂದ ಅರ್ಚಕ ವರೇಣ್ಯರು ಪ್ರತಿನಿತ್ಯವೂ ಕೂಡ ಸ್ವಾಮಿಯ ಕೈಂಕರ್ಯವನ್ನು ಮಾಡುತ್ತಾ ಲೋಕ ಕಲ್ಯಾಣ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರತಕ್ಕಂತಹದ್ದು ಅಂತಹ ಅರ್ಚಕರ ಮೇಲೆ ಅಪಾರವಾಗಿರತಕ್ಕಂತಹ ಕರುಣೆಯನ್ನು ಬೀರುತ್ತಾ ಜಗದೊಡೆಯ ಅವರ ಮುಖಾಂತರ ಅನೇಕ ಉತ್ಸವಗಳನ್ನು ಭಕ್ತರಿಂದ ಪಡೆದುಕೊಳ್ತಾ ಅರ್ಚಕರನ್ನು ಭಕ್ತರನ್ನೆಲ್ಲರನ್ನು ಕೂಡ ಉದ್ಧರಿಸ್ತಾ ಇರತಕ್ಕಂತಹ ಸ್ವಾಮಿಯ ಪಾದ ಕಮಲಗಳನ್ನು ನಾವೆಲ್ಲರೂ ಕೂಡ ಆಶ್ರಯಿಸೋಣ. ಅತ್ಯಂತ ವೈಭವದಿಂದ ಮಾಲಾ ಪರಿವರ್ತನೆ ಅನ್ನುವಂತಹ ಕಾರ್ಯಕ್ರಮ ಆಚರಿಸಲ್ಪಡ್ತಾ ಇದೆ. ಭೂದೇವಿಯಮ್ಮನವರ ಕೊರಳನ್ನು ಅಲಂಕರಿಸಿದಂತಹ ಮಾಲೆ ಇದು. ಸ್ವಾಮಿಯ ಕೊರಳನ್ನು ಅಲಂಕರಿಸಿ ಭಕ್ತರಿಗೆಲ್ಲ ಆನಂದವನ್ನು ಉಂಟು ಮಾಡಿರತಕ್ಕಂತಹದ್ದು
ಸ್ವಾಮಿಯ ಎಡಬಲದಲ್ಲಿಯೇ ಶ್ರೀದೇವಿ ಭೂದೇವಿ ಅಮ್ಮನವರನ್ನು ನೋಡಿದಂತಹ ಭಕ್ತರು ಆನಂದೋದ್ರೇಕದಿಂದ ಚಪ್ಪಾಳೆಯನ್ನು ತಡತಕ್ಕಂತಹದ್ದು, ಕೈಗಳನ್ನು ಮೇಲೆತ್ತತಕ್ಕಂತಹದ್ದು, ಹೀಗೆ ತಮ್ಮ ಆನಂದವನ್ನು ಅಭಿವ್ಯಕ್ತಿಗೊಳಿಸ್ತಕ್ಕಂತಹ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಅದಾದ ನಂತರ ಕರ್ಪೂರ ನೀರಾಜನವನ್ನು ಅಕ್ಷತಾರೋಪಣೆ, ಕರ್ಪೂರ ನೀರಾಜನ ಸಹಾಯ ಮಾಡಿದಂತಹ ಅರ್ಚಕರಿಗೆ ಕಲ್ಯಾಣದ ಅಕ್ಷತೆ ತಾಂಬೂಲ ದಕ್ಷಿಣೆ ಕೊಟ್ಟು ಸತ್ಕಾರಿಸ್ತಕ್ಕಂಥಲ್ಲಿಗೆ ಕಾರ್ಯಕ್ರಮ ಪರಿಸಮಾಪ್ತಿ ಆಗ್ತದೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಪಿಡಿಗಿಟ ತಲಂಬ್ರಾಲ ಪೆಂಡ್ಲಿ ಕೂತುರು, ಪಿಡಿಗಿಟ ತಲಂಬ್ರಾಲ ಪೆಂಡ್ಲಿ ಕೂತುರು, ಕೊಂತ ಪೆಡಮರಲಿ ನವ್ವೀನೆ ಪೆಂಡ್ಲಿ ಕೂತುರು, ಪಿಡಿಗಿಟ ತಲಂಬ್ರಾಲ ಪೆಂಡ್ಲಿ ಕೂತುರು, ಕೊಂತ ಪೆಡಮರಲಿ ನವ್ವೀನೆ ಪೆಂಡ್ಲಿ ಕೂತುರು. ಕೂತುರು ಕೊಂತ ಪೆಡಮರಲಿ ನವ್ವೀನೆ ಪೆಂಡ್ಲಿ ಕೂತುರು.